ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವನನ್ನ, ಧರ್ಮಕರ್ತ ಬಸವ ತಂದೆಯನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತ, ಪ್ರವಚನ ಪಿತಾಮಹ ಲಿಂಗೈಕ್ಯ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರ ಪಾದಾರವಿಂದಗಳನ್ನು ವಂದಿಸುತ್ತ, ಜಗತ್ತಿನ ಪ್ರಥಮ ಮಹಿಳಾ ಜಗದ್ಗುರು, ನಮ್ಮ ನಿಮ್ಮೆಲ್ಲರ ತಾಯಿ, ಸಬಲೀಕರಣದ ಬೀಜವನ್ನು ಬಿತ್ತುವುದರ ಮೂಲಕ ಆಧುನಿಕ ಸಬಲೀಕರಣದ ದೂತಕಳಾಗಿ ನಿಂತಹ ಮಹಿಳಾ ಜಗದ್ಗುರು ಮಾತೆ ಮಾದೇವಿಯವರ ಪಾದಾರವಿಂದಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಅವರ ಪಾದಚರಣಗಳಿಗೆ ವಂದಿಸುವುದರ ಮೂಲಕ 31ನೇ ಶರಣಮೇಳದ ಮಹಿಳಾಗೋಷ್ಠಿ ಅಂದರೆ ಹಾಸ್ಯ ಅಂತ ಅಂದ್ಕೊಂಡಿರುವಂತಹ ಪುರುಷ ಪ್ರಧಾನ ಸಮಾಜಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪೂಜ್ಯ ಜಗದ್ಗುರು, 2ನೇ ಪೀಠ ಅಧ್ಯಕ್ಷರಾದಂತಹ ಗಂಗಾ ಮಾತಾಜಿಯವರ ಪಾದಾರವಿಂದಗಳಿಗೆ ವಂದಿಸುತ್ತ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪೂಜ್ಯನೀಯ ಗುರುವೃಂದವೇ, ಎಲ್ಲ ಶರಣು ತಂದೆ ತಾಯಿಗಳೇ ಮತ್ತು ವೇದಿಕೆಯ ಮುಂಭಾಗದ ಎಲ್ಲ ಶರಣು ತಂದೆ ತಾಯಿಗಳಿಗೆ ನನ್ನ ಅನಂತ ಕೋಟಿ ಕೋಟಿ ಶರಣು ಶರಣಾರ್ಥಿ. ಆಗಲೇ ಚನ್ನಬಸವಾನಂದ ಸ್ವಾಮೀಜಿ ಮಾತಾಡಬೇಕಾದಾಗ ಚಂದ್ರಮ್ಮ ತಾಯಿ ಒಂದು ಮಾತು ಹೇಳಿದ್ರು, ಎಲ್ಲ ನೀವೇ ಮಾತಾಡಿದರೆ ನಾವೇನು ಮಾತಾಡಬೇಕ್ರಿ? ಯಾವ ವ್ಯಕ್ತಿಯ ಮೂಲಕ ಅಬಲೀಕರಣದ ಮಾತುಗಳು ಸಮಾಜದಲ್ಲಿ ಜೀವಂತವಾಗಿ ಉಳಿದುಕೊಂಡಿದೆ, ಆ ವ್ಯಕ್ತಿ ಮಾತನಾಡಿದಾಗ ಮಾತ್ರ ಮಹಿಳೆಯ ಸಬಲೀಕರಣ ಆಗಲಿಕ್ಕೆ ಸಾಧ್ಯ ಇದೆ ಅನ್ನುವುದೇ, ಪುರುಷರೇ ಮಹಿಳೆಯರ ಬಗ್ಗೆ ಮಾತನಾಡಬೇಕು ಅಂದಾಗ ಮಾತ್ರ ಸಮಾಜ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ. ಉದಾಹರಣೆಗೆ ಇತಿಹಾಸದ ಪುಟ ತೆಗೆದುಕೊಂಡು ನೋಡ್ರೆ, ಇತಿಹಾಸದ ಅಧ್ಯಾಪಕಳಾಗಿ ನಾನು ಹೇಳ್ತೀನಿ, ಬುದ್ಧನಿಂದ ಬೆಳಕು ಕಂಡ ಮಹಿಳೆ, ಬಸವಣ್ಣನಿಂದ ಸಬಲೀಕರಣಗೊಂಡಂತಹ ಮಹಿಳೆ, ಅಂಬೇಡ್ಕರರಿಂದ ಸ್ವಾತಂತ್ರ್ಯಗೊಳಿಸಲಿಕ್ಕೆ ಹೊರಟಂತಹ ಮಹಿಳಾ ಬಿಲ್ಲು, 18ನೇ ಶತಮಾನದಲ್ಲಿ ಜ್ಯೋತಿಬಾ ಫುಲೆ ಎನ್ನುವಂತಹ ಒಬ್ಬ ಪುರುಷ ಇಲ್ಲದೇ ಇದ್ದರೆ ಸಾವಿತ್ರಿಬಾಯಿ ಫುಲೆ ಎನ್ನುವಂತಹ ಶಿಕ್ಷಕಿಯನ್ನು ನಾವು ಕಳೆದುಕೊಳ್ತಾ ಇದ್ದೀವಿ. ಯಾಕೆ ನಾನು ಈ ಮಾತಾಡ್ತಾ ಇದ್ದೀನಿ ಅಂತಂದರೆ, ಈ ಜಗತ್ತಿನ ಇತಿಹಾಸದಲ್ಲಿ ಸಬಲೀಕರಣದ ಮಾತುಗಳನ್ನು ಗಟ್ಟಿಗೊಳಿಸುವಂತಹ ಪ್ರಯತ್ನ ಮಾಡುವಲಿಕ್ಕೆ ಹೊರಟಂಥವರು ಪುರುಷರೇ. ಯಾಕೆ ಪುರುಷರು ಮಹಿಳೆಯನ್ನು ಸಬಲೀಕರಣಗೊಳಿಸಲಿಕ್ಕೆ ಹೊರಟಿದ್ದಾರೆ? ಅವರಿಗೆ ಗೊತ್ತು. ಆಗಲೇ ಮಾತಾಜಿಯವರ ಅಕ್ಕನ ಒಂದು ವಚನಗಳನ್ನು ಹೇಳುವುದರ ಮೂಲಕ ಆ ಗಟ್ಟಿತನದ ಸಬಲೀಕರಣವನ್ನು ಅನುಭವ ಮಂಟಪದಲ್ಲಿ ಬೀಜ ಬಿತ್ತಲಿಕ್ಕೆ ಬಂದಂತಹ ಅಕ್ಕನನ್ನ ಎಲ್ಲಾ ಮಗ್ಗಲಲ್ಲಿ ಮಾಡಿದಂತಹ ಪರೀಕ್ಷೆಯೇ ಅಕ್ಕನಲ್ಲಿ ಇರುವಂತಹ ಗಟ್ಟಿಯಾದ ಸಬಲೀಕರಣ. ಇವತ್ತಿಗೂ ಸಹಿತ ಸ್ತ್ರೀ ಕುಲದ ತಿಲಕಳು ಅಕ್ಕ ಮಹಾದೇವಿ ಅಂತ ನಾವು ಕರೆಯೋಕ್ಕಿಂತ ಮುಂಚೆ ಸಬಲೀಕರಣದ ದೂತಗಳು ಯಾರಾದರೂ ಇದ್ರೆ ಅದು 12ನೇ ಶತಮಾನದ ಅಕ್ಕ ಮಹಾದೇವಿ ಅನ್ನುವಂತಹ ಮಾತು ಜಗತ್ತಿನಾದ್ಯಂತ ಪ್ರಖರವಾದದ್ದು. ಹಾಗಾದ್ರೆ ಯಾಕೆ ಸಬಲೀಕರಣ ಆಧುನಿಕ ಮಹಿಳೆಯರಲ್ಲಿ ಸಬಲೀಕರಣದ ಪ್ರಶ್ನೆಗಳು ನಮಗೆ ಬಂದು ತಟ್ತಾ ಇದ್ದಾವ, ಮನೆ ಬಾಗಿಲಿ ಬಂದು ತಟ್ತಾ ಇದ್ದಾವೆ? ಯಾಕೆ ಈ ಮಾತುಗಳು ನಮಗೆ ಹೇಳ್ಕೊಳ್ಬೇಕು ಅನ್ನುವಂತಹ ಮಾತುಗಳು ಆಗ್ತಾ ಇದ್ದ. ವಚನ ಸಾಹಿತ್ಯ ಅನ್ನುವುದು ನಿಜವಾದ ಜೀವ ಸಾಹಿತ್ಯ ಅಂತ ಆಧುನಿಕ ಇತಿಹಾಸಕಾರರು ಒಪ್ಪಿಕೊಂಡಿದ್ದಾರೆ, ಮನುಕುಲದ ಸಾಹಿತ್ಯ ಅಂತ ಒಪ್ಪಿಕೊಂಡಿದ್ದಾರೆ, ಜೀವಪರ ಕಾಳಜಿ ಉಳ್ಳಂತಹ ಸಾಹಿತ್ಯ ಅಂತಲೂ ಒಪ್ಪಿಕೊಂಡಿದ್ದಾರೆ. ಆದರೆ ಅಮಾತ್ಯಸೇನನ್ ಎನ್ನುವಂತಹ ಒಬ್ಬ ವಿಖ್ಯಾತ ಬರಹಗಾರ, ಸಾಹಿತಿ, ಚಿಂತಕ ಒಂದು ಮಾತು ಹೇಳ್ತಾನೆ, ಇತಿಹಾಸದಲ್ಲಿ ಸಬಲೀಕರಣ ಜೀವಂತವಾಗಿರಬೇಕಾದ್ರೆ ಏನ್ ಮಾಡಬೇಕು ಅಂತಂದ್ರೆ, ಮಹಿಳೆ ತನ್ನ ತೀರ್ಮಾನವನ್ನ, ಉಪಭೋಗವನ್ನ, ಆಯ್ಕೆಯನ್ನ, ಅಧಿಕಾರವನ್ನ ಸ್ವಂತ ಚಲಾಯಿಸ್ಬೇಕು. ಇದೇನಿದು ಸ್ವಂತ ಚಲಾಯಿಸೋದು? ಮತ್ತೆ ಚನ್ನಬಸವನ ಸ್ವಾಮೀಜಿ ಬಲ್ಲೇ ಹೋಗ್ಬೇಕಾಗ್ತದೆ.
ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ಗಳಲ್ಲಿ ನಡೆಯುತ್ತಿರುವಂತಹ ಅಬಲೀಕರಣದ ಅಧ್ಯಕ್ಷೀಯ ಪಟ್ಟಗಳು ಇವತ್ತು ನಮ್ಮ ಮಹಿಳೆಯರನ್ನ ಮತ್ತಷ್ಟು ಅಬಲೀಕರಣಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾವೆ ಹೊರತು ಅಲ್ಲಿ ತೀರ್ಮಾನ ತೆಗೆದುಕೊಳ್ಳುವುದು ಅಧ್ಯಕ್ಷಳಾದ ಮಹಿಳೆ ಅಥವಾ ಹೆಂಡತಿ ಅಲ್ಲ, ಪುರುಷನೇ ತನ್ನ ತೀರ್ಮಾನಗಳನ್ನ ತೆಗೆದುಕೊಳ್ತಾ ಇದ್ದಾನೆ. ಅದಕ್ಕೆ ಆಧುನಿಕ ಇವತ್ತಿನ ವಿಷಯ ಬಹಳ ಅರ್ಥಪೂರ್ಣವಾದಂತಹ ಒಂದು ವಿಷಯ ಅಂತ ನಾನು ಮನ ತುಂಬಿ ಮಾತನಾಡ್ಬೇಕಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತಂದ್ರೆ ನೋಡ್ರಿ, ಕಾರ್ಲ್ ಮಾರ್ಕ್ಸ್ ಆಗ್ಲೇ ಹೇಳ್ಬಿಟ್ಟಿದ್ದಾನೆ, ಈ ಜಗತ್ತಿನ ಮೊಟ್ಟ ಮೊದಲನೇ ಗುಲಾಮಳು ಯಾರಾದ್ರೂ ಇದ್ದಾಳೆ ಅಂತಂದ್ರೆ ಅದು ಮಹಿಳೆ. ನಾವು ಮನ್ಯಾಗೂ ಏನ್ ಮಾಡ್ತೀವಿ ಅಂತಂದ್ರೆ ನೀನೇ ಮುಂದಾಗಂತ ಕಳಿಸ್ಬಿಟ್ಟು, ಆ ಮುಂದಾಗುವಂತಹ ಧೈರ್ಯವನ್ನ ತೆಗೆದುಕೊಂಡು ಬಂದ ಪುರುಷ ಶತಶತಮಾನಗಳಿಂದಲೂ ಹೆಣ್ಣನ್ನು ಶೋಷಿಸಿಕೊಂಡು ಬರುತ್ತಿದ್ದಾನೆ, ಹೆಣ್ಣನ್ನು ಅವಲೀಕರಣವನ್ನಾಗಿ ಮಾಡಿಕೊಂಡು ಬರ್ತಾ ಇದ್ದಾನೆ, ಹೆಣ್ಣನ್ನು ತುಳಿತಕ್ಕೆ ಒಳಗೆ ಮಾಡಿದ್ದಾನೆ, ಹೆಣ್ಣಿನ ಜ್ಞಾನ ಮೊಳಕಾಲ್ ಕೆಳಗಂತ ಸೀಮಿತಗೊಳಿಸಿದ್ದಾನೆ. ಆದ್ರೆ ಇವುಗಳೆಲ್ಲವನ್ನು ಮೇಲೆತ್ತಬೇಕಾದರೆ ತಾಯಿ ಕರುಳಿರುವಂತಹ ಬಸವಣ್ಣನವರ ಸಂಕುಲ ಸಬಲೀಕರಣದ ಪಾಠವನ್ನ 12ನೇ ಶತಮಾನಕ್ಕೆ ಕಲಿಸಿಕೊಟ್ಟಂತಹ ಮೊಟ್ಟ ಮೊದಲ ಸಾಹಿತ್ಯ ಯಾವುದಾದ್ರೂ ಇದೆ ಅಂತಂದ್ರೆ ಅದು ವಚನ ಸಾಹಿತ್ಯ. ಉದಾಹರಣೆಗೆ ನಾನಿವತ್ತು ಅಬಲೆ ಎನಿಸಿಕೊಂಡಂತಹ ಕುರುವಿನ ಸಂಕೇತವಾಗಿ ನಿಂತುಕೊಳ್ಳದೆ ಸಬಲಳಾಗಿ ಮಾತನಾಡ್ತೀನಿ ಅಂತಂದ್ರೆ ಅದು ವಚನ ಸಾಹಿತ್ಯದ ಬೀಜಗಳು ನನ್ನೊಳಗೆ ಇರುವುದಕ್ಕೆ ಮಾತ್ರ. ಇಲ್ಲ ಅಂತಂದ್ರೆ ನಾನೂ ಸಹಿತ ಶತಶತಮಾನಗಳ ಶೋಷಣೆಯಲ್ಲಿ ದಲಿತರಿಗಿಂತಲೂ ದಲಿತಳಾಗಿ ಬದುಕುತ್ತಿರುವ ಮಹಿಳೆಗಿಂತಲೂ ಕಟ್ಟಕಡೆಯಾಗಿ ಬದುಕುವ ವ್ಯವಸ್ಥೆಯಲ್ಲಿ ನಾನಿರ್ತಿದ್ದೆ ಅಂತ ನಾನೊಂದು ಸಲ ಜ್ಞಾಪಿಸಿಕೊಳ್ಳುತ್ತೇನೆ. ನಾವು ಯಾವಾಗ್ಲೂ ಅಷ್ಟೇ, ಅವಕಾಶಗಳು ಬಂದಾಗ ಪುರುಷನ ಕಡೆಗೆ ಸೇರಿಸ್ತೀವಿ, ಶ್ರಮ ಬಂದಾಗ ಮಹಿಳೆಯರು ತನ್ನ ಹೆಗಲ ಮೇಲೆ ಹಾಕಿಕೊಳ್ತಾಳೆ. ಇವತ್ತೊಂದು ಮೆಸೇಜ್ ಇತ್ತು ಮಾಧ್ಯಮದ ಮೂಲಕ, ಏನು ಅಂತಂದ್ರೆ ಬೆಳಿಗ್ಗೆ 4 ಗಂಟೆಯಿಂದ ಸಾಯಂಕಾಲ 12 ಗಂಟೆಯವರೆಗೂ ನಿರಂತರವಾಗಿ ಯಂತ್ರದ ಮೂಲಕ ದುಡಿಯುತ್ತಿರುವಂತಹ ಅಮ್ಮನಾಗಲಿ ಹೆಂಡತಿಯಾಗಲಿ ತಾಯಿಯಾಗಲಿ ತಂಗಿಯಾಗಲಿ ಆಕೆಯ ಶ್ರಮದ ಬಗ್ಗೆ ಅರಿವಿಲ್ಲದೆ ಶ್ರಮವನ್ನು ಬಳಸಿಕೊಳ್ಳುತ್ತಿರುವ ಪುರುಷ ಎಂದೆಂದೂ ಆಕೆಯನ್ನು ಸಬಲನನ್ನಾಗಿ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಪುರುಷನಿಂದಲೇ ಸ್ವಾತಂತ್ರ್ಯದ ಪತಾಕೆಯನ್ನು ಹಾರಿಸಿದ ಪ್ರಯತ್ನದ ಇತಿಹಾಸಗಳು ನಮ್ಮ ನಿಮ್ಮಲ್ಲಿ ಇವೆ. ಹಾಗಾದ್ರೆ ಸಬಲೀಕರಣ ಅಂತ ತಕ್ಷಣಕ್ಕೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಅಲ್ಲ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನೋದು ನಿಜವಾದ ಸಬಲೀಕರಣ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಮೊದಲು ಅದ್ರಲ್ಲಿರ್ಲಿಲ್ಲ, ಬರೀ ಪತಿ ಮಾಡಿದ ಭಕ್ತಿಗೆ. ಅದಕ್ಕೆ ಶತಪಥ ಬ್ರಾಹ್ಮಣ ಒಂದು ಮಾತು ಹೇಳ್ತದ, ಮದುವೆ ಆಗ್ಬೇಕಾದಾಗ ನಮ್ಮ ಜೊತೆಗೆ ಶಪಥ ಮಾಡಿಸ್ತಾರೆ. ಅದು ಬಸವದಳ ರಾಷ್ಟ್ರೀಯ ಬಸವದಳದ ಶಪಥ ಅಲ್ಲ, ವೈದಿಕ ಸಂಸ್ಕೃತಿಯ ಶಪಥ. ಅದು ಎಂತಹ ಶಪಥ ಅಂತಂದ್ರೆ ಆವಾಗ್ಲೂ ಇವಾಗ್ಲೂ ನಮ್ಮ ಹಿರಿಯರು ಅವ್ವ ಅಪ್ಪದರು ಸಿಕ್ಕದ್ರೆ ಅದೇ ಹೇಳ್ತಾರೆ, ಅನುಸರಿಸ್ಕೊಳ್ಬೇಕು ತಾಳ್ಕೊಳ್ಬೇಕು, ತಾಳ್ಮೆಯ ಪರ್ವತವೇ ಮಹಿಳೆ, ಯಾಕೆ ಪುರುಷರು ಯಾಕೆ ತಾಳ್ಬಾರ್ದು, ಪುರುಷರು ಯಾಕೆ ತಾಳಿಕೊಳ್ಳಬಾರದು. ಹಾಗಂದ ತಕ್ಷಣಕ್ಕೆ ಮಹಿಳೆಯರು ಮನೆ ಬಿಟ್ಟು ಎಲ್ಲವನ್ನ ಧಿಕ್ಕರಿಸಿಕೊಳ್ಳಬೇಕಂತ ಹೇಳುವ ಪರಿಮಿತಿಗೂ ನಾನು ಹೋಗ್ತಾ ಇಲ್ಲ. ಯಾಕೆ ಅಂತಂದ್ರೆ ತಾಳಿದವನು ಬಾಳಿಯಾನು ಅನ್ನೋದು ನನ್ನ ಅಜ್ಜಿ ಕಲಿಸಿದ್ಲು, ನನ್ನ ತಾಯಿ ಕಲಿಸಿದ್ಲು, ನಾನು ನನ್ನ ಮಗಳಿಗೆ ರವಾನಿಸುತ್ತಾ ಇದ್ದೇನೆ. ಇದು ಸಬಲೀಕರಣ ಅಲ್ಲ, ಮಹಿಳೆಯು ತನ್ನ ಮಗಳನ್ನ ಅತ್ತೆಯನ್ನ ತಾಯಿಯನ್ನ ಆಲಿಸಿಕೊಂಡು ಬರುತ್ತಿರುವಂತಹ ವ್ಯವಸ್ಥೆ ಅಷ್ಟೇ. ಯಾಕೆ ಅಂತಂದ್ರೆ ಅದು ಬಿಟ್ಟು ಬದುಕೇ ಇರಲಿಲ್ಲ ಆ ಪುರುಷಳಿಗಾಗಲಿ ಆ ಮಹಿಳೆಗಾಗಲಿ. ನಮ್ಗೆ ಯಾರಾದ್ರೂ ಒಬ್ರು ಹಳ್ಳ್ಯಾಗ ಜಾತ್ರೆ ಯಾವಾಗ ಬರ್ತದ ಅಂತ ಹದಿಕೈತಿ, ಯಾಕೆ ಅಂತಂದ್ರೆ ಬೆಂಡು ಬತಾಸಿ ಅಳ್ಳ ಪುಟಾಣಿ ಬಳಿ ಕುಂಕುಮ ಸಿಗ್ತದ ಅನ್ನೋದು ಇಷ್ಟೇ ಮಹಿಳೆ ಆಕಾಂಕ್ಷೆಗಳು. ಇದಕ್ಕೂ ಆಚೆ ಥಿಂಕ್ ಮಾಡುವಂತಹ ಯೋಚನೆ ಮಾಡಿರುವಂತಹ ಆಲೋಚಿಸುವಂತಹ ಆ ಅವಕಾಶಗಳು ಭಾರತೀಯ ಸಮಾಜ ನಮಗೆ ಕೊಡಲಿಲ್ಲ.
ಅದಕ್ಕೆ ಆ ಶಪಥ ಏನ್ ಹೇಳ್ತದ ಅಂತಂದ್ರೆ, ನಿನ್ನ ಚಿತ್ತವನ್ನ ನನ್ನನ್ನೇ ಆಲಿಸಲಿ. ನೀ ಏನ ನಿನ್ನ ಎರಡು ಕಣ್ಗಳವ, ನಿನ್ನೊಳ ಒಂದು ಮನಸ್ಸದ ಅಂತ ತಿಳ್ಕೊಂಡು ನೀ ಬ್ಯಾರೆ ಬ್ಯಾರೆ ಕಡೆ ನೋಡೋದಾಗ್ಲಿ, ಬ್ಯಾರೆ ಬ್ಯಾರೆ ಕಡೆ ಆಲಿಸೋದಾಗಲಿ ಆಗ್ಬಾರ್ದು. ನಿನ್ನ ಚಿತ್ತವನ್ನ ನನ್ನನ್ನೇ ಆಲಿಸಲಿ. ನಾ ಏನ್ ನೋಡ್ತೀನಿ ಅದೇ ನೋಡು, ನಾ ಎಕ್ಕಡೆ ಹೋಗ್ತೀನಿ ಅಕ್ಕಡೆ ಬಾ. ಇದು ಶತ್ಪದ ಬ್ರಾಹ್ಮಣದ 9ನೇ ಸೂತ್ರದ ಹೇಳುವಂತ ಒಂದು ಸಾರ. ನಿನ್ನ ಹೃದಯದಲ್ಲಿ ನನ್ನನ್ನು ಕೂರಿಸಿಕೊಂಡು, ನಿನ್ನ ಹೃದಯ ಬಡಿತವೂ ಸಹಿತ ನನ್ನ ಬಡಿತವನ್ನೇ ಗಮನಿಸುತ್ತಿರಲಿ. ನೋಡ್ರಿ ಎಷ್ಟು ಅಬಲೀಕರಣದ ಚಿಂತನೆಗಳು ಭಾರತೀಯ ಸಮಾಜ ರೂಢಿಸಿಕೊಂಡು ಬಂತು. ಮನು ಎನ್ನುವಂತ ಒಂದು ಶಕ್ತಿ ಮಹಿಳೆಯನ್ನ ಪಂಚರದ ಗಿಳಿಯನ್ನಾಗಿ ರೂಪಿಸಿದ. ಮನುಧರ್ಮಶಾಸ್ತ್ರ ಏನ್ ಹೇಳ್ತದ ಅಂತಂದ್ರೆ, ಹೆಣ್ಣಾದವಳು ಹಿಂಗೆಲ್ಲ ಬಂದು ನಿಂತು ಮಾತನಾಡೋದು ಹೆಣ್ಣಲ್ಲ ಅಂತ ಹೇಳ್ತಾರೋ. ಅದಕ್ಕೆ ಶರಣರೇನ್ ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ತಸಿ ಎಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದ್ರೆ ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ ಅಂತಂದ್ರೆ, ಹೆಣ್ಣೊಳಗಿನ ಶಕ್ತಿ ಆಗ್ಲೇ ಹೇಳಿದ್ರಲ್ಲ, ಯಾ ಅಂಗ ಇದ್ದಲ ಒಳಗ ಬೆಂಕಿ ಇರ್ತದ ಅಂತ ಗೊತ್ತಿರುವಂತಹ ಶಕ್ತಿ ಅದಕ್ಕದ ಅಂತಂದ್ರೆ, ಆ ಇದ್ದಲಿಗೆ ಗೊತ್ತಿರಬೇಕು, ಅದಕ್ಕೆ ಕಾವು ಕೊಟ್ಟಾಗ ಅದು ತನ್ನ ಬೆಂಕಿಯನ್ನ ಕಾರ್ತದ. ಶತಶತಮಾನಗಳಿಂದ ಸಮಾಜ ಕೊಡುತ್ತಿರುವ ಕಾವಿನ ನೋವಿನಲ್ಲಿ ಬೆಂದು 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 12ನೇ ಶತಮಾನ ಬರುವ ತನಕ ಕಾದಂತಹ ಮಹಿಳೆಯರು 12ನೇ ಶತಮಾನದಲ್ಲಿ ಆ ಕಾವಿನ ಬೆಂಕಿಯಲ್ಲಿ, ಸಾಹಿತ್ಯದ ಬೆಂಕಿಯಲ್ಲಿ ಅರಳಿದ ಸಮಾಜದ ಹೂಗಳಾದ. ಆ ಸಮಾಜದ ಹೂವುಗಳೆನಿಸಿಕೊಂಡಂತಹ 33-34 ಜನ ಸ್ತ್ರೀಯರಂತ ನಾವೇನು ಕರಿತಾ ಇದ್ದೀವಲ್ಲ, ಆ 33-34 ಸ್ತ್ರೀಯರು ಸಬಲೀಕರಣದ ಬೀಜವನ್ನು ಎಷ್ಟು ಗಟ್ಟಿಯಾಗಿ ಬಿತ್ತಿದ್ದಾರೆ ಅಂತಂದ್ರೆ, ಹೊರ ಸಮಾಜಕ್ಕಿಂತಲೂ ಶರಣ ಸಮಾಜದಲ್ಲಿ ಬದುಕಿದಂತಹ ಮಹಿಳೆ ಆಕೆ ಎಂದೆಂದೂ ಆತ್ಮಹತ್ಯೆ ಮಾಡಿಕೊಳ್ಳಲ್ಲ. ಹೊರ ಸಮಾಜದಲ್ಲಿ ಬದುಕಿದಂತಹ ಮಹಿಳೆಗೂ ಶರಣ ಸಮಾಜದಲ್ಲಿ ಬದುಕಿದಂತಹ ಮಹಿಳೆಗೂ ಹೆಂಗ ವ್ಯತ್ಯಾಸ ಅಂತಂದ್ರೆ, ಆಕೆ ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಜನೆಗೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ, ಅಪ್ಪ ಬಸವಣ್ಣನವರು ನಮಗೆ ಕೊಟ್ಟಂತಹ, ನಮಗೆ ಎತ್ತಿ ಹಿಡಿದಂತಹ, ನಮ್ಮೊಳಗೆ ನೈತಿಕ ಬಲವನ್ನ ತುಂಬಿದಂತಹ ಮತ್ತು ನಮ್ಮ ಆಧ್ಯಾತ್ಮಿಕ ಶಕ್ತಿಗೆ ನಮ್ಮನ್ನ ತೆಗೆದುಕೊಂಡು ಹೋದಂತಹ ಆ ಶಕ್ತಿ ನಮ್ಮನ್ನ ಹೆಂಗ್ ಮಾಡಿತು ಅಂತಂದ್ರೆ, ಇಲ್ಲ ಇದು ನಿಜವಾದ ತಿರುಳು, ಇದು ನಿಜವಾದ ಹಾಗೆ ಹೇಳಿದ. ಈ ಸಖಿ ಆಸೆ ನಿನಗೆ ಯಾಕೆ ಅಂತ ಪ್ರಶ್ನಿಸುವಂತಹ ಮಹಿಳೆ ಸಬಲೀಕರಣದ ಸಂಕೇತ ಅದು. ಮಾರಯ್ಯನ ಹೆಂಡತಿಗೆ ಎದಕ್ಕೆ ಮುಂದೆ ಬರ್ತೀನಿ ನಾನು, ಇತಿಹಾಸಕಾರರು ವ್ಯಾಖ್ಯಾನಗಳು ಏನ್ ಹೇಳ್ತಾರೆ ಅಂತಂದ್ರೆ, ಇತಿಹಾಸದ ವ್ಯಾಖ್ಯಾನಗಳಲ್ಲಿ ನೈಲಾ ಕಬೀರ್ ಎನ್ನುವಂತಹ ಒಬ್ಬ ಇತಿಹಾಸಕಾರ ಏನ್ ಹೇಳ್ತಾನೆ ಅಂತಂದ್ರೆ, ಸಬಲೀಕರಣದ ನಿಜವಾದ ಅರ್ಥ ಏನು ಅಂತಂದ್ರೆ, ಮಹಿಳೆಗೆ ಪ್ರಶ್ನಿಸುವ ಅಧಿಕಾರ ಎಲ್ಲಿ ಹುಟ್ಟಿಕೊಳ್ತದ ಅಲ್ಲಿ ನಿಜವಾದ ಸಬಲೀಕರಣ ಹುಟ್ಟಲಿಕ್ಕೆ ಸಾಧ್ಯ. ಅಕ್ಕನು ಅನುಭವ ಮಂಟಪದಲ್ಲಿ ಪ್ರಶ್ನಿಸ್ತಾ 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 ಇವತ್ತು ಜಗತ್ತಿನ ತಾಯಿ ಅಥವಾ ಜಗತ್ತಿನ ಮಹಿಳೆಯ ಪುರುವಾಗಿ ನಿಂತುಕೊಂಡು, ನಿಮಗೆ ಯಾರಾದರೂ ಅವಕಾಶ ಕೊಡ್ತಾರೇನೋ ನಿಮಗೆ ಪ್ರಶ್ನಿಸ್ಲಿಕ್ಕೆ, ಮನೆಗಾಗಲಿ ಸಮಾಜದಲ್ಲಾಗಲಿ ಅಥವಾ ಹೊರ ವ್ಯವಸ್ಥೆಯಲ್ಲಾಗಲಿ, ಪ್ರಶ್ನಿಸಿದ್ರೆ ಏನಂತಾರೆ ಗೊತ್ತೇನ್ರಿ, ಭಾಳ ಹುಷಾರಾಗಿ ಸುಂಕೂಡು ಅಂತ. ಪ್ರಶ್ನೆ ಮಾಡ್ರಿ ನೀವು ಬೇಕಾರ, ತಮ್ಮನ ಮುಂದೆ ಪ್ರಶ್ನೆ ಮಾಡ್ರಿ, ಮಗನ ಮುಂದೆ ಪ್ರಶ್ನೆ ಮಾಡ್ರಿ, ಭಾಳ ಹುಷಾರಾಗಿದೆ ಸುಂಕೂಡು, 4 ಅಕ್ಷರ ಕಲಿತ ತಕ್ಷಣ ನೀ ಏನು ಭಾಳ ದೊಡ್ಡಕೇನ್. ಆದರೆ 8 ವರ್ಷದ ಬಾಲಕ ಬಸವಣ್ಣನವರು ತನ್ನ ತಾಯಿಯ ತಂದೆಯ ಗೌರವ ಕೊಟ್ಟಿಲ್ಲ ಅಂತ ನಾನು ಹೇಳೋದಿಲ್ಲ, ಆ ಹಿರಿತನಕ್ಕೂ ಸಹಿತ ಮಿಗಿಲೆತ್ತರವಾದ ಸಬಲೀಕರಣದ ಮಾತುಗಳು ತನ್ನ ಅಕ್ಕನ ಜೊತೆಗೆ ಆಗುತ್ತಿರುವ ಸನ್ನಿವೇಶವನ್ನ ಕುರಿತು ಪ್ರಶ್ನಿಸ್ತಾರೆ ಅಂತಂದ್ರೆ, ಬಸವಣ್ಣನವರಲ್ಲಿ ತಾಯಿ ಕರುಳಿನ ಜೀವ ಮಿಡಿತಾ ಇತ್ತು. ತಾಯಿ ಕರುಳಿನ ಜೀವ ಯಾವ ಪುರುಷನ ಒಳಗಡೆ ಮಿಡಿತದಲ್ಲ, ಎಲ್ಲರೂ ಒಂದೇ ತರ, ಅದಕ್ಕೆ ಮಲೆ ಮೂಡಿ ಬಂದರೆ ಹೆಣ್ಣೆಂಬಿರಿ, ಗಡ್ಡ ಮೀಸೆ ಬಂದರೆ ಗಂಡೆಂಬಿರಿ, ಒಳಗೆ ಸುಳಿಯುವ ಆತ್ಮ ಹೆಣ್ಣದ ಗಂಡದ ಯಾರಿಗೆ ಗೊತ್ತದ ಇಲ್ಲ, ಆದ್ರೆ ಹೊರಗಿರುವಂತಹ ಆಕಾರವನ್ನು ನೋಡಿಕೊಂಡು ನೀನು ಅವಲೆ, ನೀನು ಅವಲೆ, ನೀನೇನು ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತನ್ನುವಂತಹ ಪ್ರಶ್ನೆ ಏನ್ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಬಸವಣ್ಣನವ್ರು ಹೇಳ್ತಾರ,
ಜನಿವಾರ ಹಾಕಬೇಕಾದರೆ ನನ್ನ ಅಕ್ಕಳಿಗೆ ಮೊದಲು ಸಬಲೀಕರಣ ಮಾಡಿ, ಆಮೇಲೆ ನನ್ನನ್ನು ಸಬಲೀಕರಣ ಮಾಡಿದ್ದರೆ ನಾನು ಅದಕ್ಕೆ ಒಪ್ಪಿಕೊಳ್ಳುತ್ತೇನೆ ಅಂತಾರಲ್ಲ, ಅದು ವಚನ ಸಾಹಿತ್ಯದ ಮೂಲಕ ಬಸವಣ್ಣನವರು ಸಮಾಜಕ್ಕೆ ಕೊಟ್ಟಂತಹ ತಾಯಿ ಕರುಳಿನ ಮಿಡಿತದ ಸಂಕೇತವೇ ಸಬಲೀಕರಣವಾಯಿತು. ಆ ತಾಯಿ ಕರುಳಿನ ಮಿಡಿತ ಏನಾಯ್ತು ಮುಂದೆ ಬರ್ತಾ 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 ಅಂತಂದ್ರೆ, 21ನೇ ಶತಮಾನದಲ್ಲಿ ಸಬಲೀಕರಣ ಕಣ್ಮರೆಯಾಗಿ ಅದ್ರಿ ಇಲ್ಲ. 21ನೇ ಶತಮಾನದಲ್ಲಿ ಸಬಲೀಕರಣ ಜೀವಂತ ಇಲ್ಲ. ಇದೇನು ಹೇಳತ್ತೀರ್ರಿ? ಕಂಪ್ಯೂಟರ್ ಯುಗದತ್ತ ದಾಟಿದ್ದೇವೆ. ಕೈಯೊಳಗೆ ಮೊಬೈಲ್ ಇಟ್ಕೊಂಡು ಸೆಕೆಂಡ್ ಒಳಗೆ ನಾವು ಇಡೀ ಜಗತ್ತಿನಾದ್ಯಂತ ನಮ್ಮ ಮೆಸೇಜ್ಗಳನ್ನು ಪಾಸ್ ಮಾಡ್ತೇವೆ. ಇನ್ನೂ ಸಬಲೀಕರಣಗೊಂಡಿಲ್ಲ ಅಂತ ಹೇಳ್ತಿರಲ್ರಿ, ಇದೇನು ತಪ್ಪದ ಅಂತ ಹೇಳ್ತಿರ್ಬೇಕು ನೀವು. ಗಟ್ಟಿಯಾದ ಮನಸ್ಸುಗಳನ್ನು ಒಂದು ಸಲ ಎದೆ ಮೇಲೆ ಇಟ್ಟುಕೊಂಡು ನೋಡ್ಕೊಳ್ರಿ. ವಚನ ಸಾಹಿತ್ಯದ ಒಳಗಡೆ ಇರುವಂತಹ ನಿಜವಾದ ಸಬಲೀಕರಣ 21ನೇ ಶತಮಾನಕ್ಕೆ ನಾವು ಪೂರೈಸಿಕೊಂಡಿದ್ದೇವಾ? ಇಲ್ಲ. ಯಾಕೆ ಯಾಕೆ ಅಂತಂದ್ರೆ, ನಿರಂತರವಾದಂತಹ ಸಮಾಜ ವೈದಿಕ ಸಂಸ್ಕೃತಿಗೆ ತುತ್ತಾಗಿರೋದ್ರಿಂದ, ಆ ವೈದಿಕ ಸಂಸ್ಕೃತಿಯ ಒಳಗಡೆ ಇರುವಂತಹ ಸತ್ವವಾದ ಪುರುಷ ಪ್ರಧಾನ ಸಮಾಜ ಮಹಿಳೆಯರನ್ನ ಅಬಲೆಯನ್ನಾಗಿ ನೋಡಲಿಕ್ಕೆ ಹೊರಟೇ ಹೊರತು, ಬಸವಣ್ಣ ಇಂಥ ವಚನ ಕೊಟ್ಟಿದ್ದಾರೆ ಇವಳನ್ನು ನನ್ನ ಜೊತೆಗೆ ತೆಗೆದುಕೊಂಡು ಹೋಗಬೇಕೆನ್ನುವಂತಹ ಮನಸ್ಸುಗಳು ಪುರುಷನ ಒಳಗಡೆ ಬರದೇ ಇರುವುದಕ್ಕೆ 21ನೇ ಶತಮಾನವೂ ಸಹಿತ ಅಬಲೀಕರಣದ ಚಿಂತನೆಯಲ್ಲಿಯೇ ನಿಂತುಕೊಂಡಿದೆ. ಹಾಗಾದ್ರೆ 31 ಶರಣ ಮೇಳಗಳನ್ನು ಕಂಡುಂಡಂತಹ ಈ ನೆಲ, 31 ಶರಣ ಮೇಳಗಳ ಜಯವನ್ನು ಕಂಡಂತಹ ಈ ನೆಲದಲ್ಲಿ ನಿಜವಾದ ಸಬಲೀಕರಣದ ಬೀಜವನ್ನು ಬಿತ್ತಿದಂತಹ ಲಿಂಗಾನಂದ ಅಪ್ಪಾಜಿಯವರು ನಮ್ಮ ನಿಮ್ಮೆಲ್ಲರಿಗೂ ಮಾದರಿಯಾಗ್ತಾರೆ, ನಮ್ಮ ನಿಮ್ಮೆಲ್ಲರಿಗೂ ಮಾದರಿಯಾಗ್ತಾರೆ. ಕಾರಣ ಇಷ್ಟೇ, ಅವರಿಗೆ ನಿಜವಾದ ವಚನ ಸಾಹಿತ್ಯ, ನಿಜವಾದ ಬಸವಣ್ಣನವರು ಅವರೊಳಗೆ ಮಿಡಿತಾ ಇತ್ತು. ಅದಕ್ಕಾಗಿ ನಮಗೆ ಸಾಕ್ಷಾತ್ ಒಬ್ಬ ಮಾತೆಯನ್ನು ನಮಗೆ ರೂಪಿಸಲಿಕ್ಕೆ ಅಥವಾ ನಮ್ಮ ಸಮಾಜಕ್ಕೆ ಕೊಡುವುದರ ಮೂಲಕ, ಮಹಿಳೆಯನ್ನು ಎತ್ತುವುದರ ಮೂಲಕ ಏನಾಗ್ತದ ಅನ್ನುವಂಥ ಒಂದು ಜೀವಂತ ಲಕ್ಷಣವನ್ನು ಮಾತಾಜಿಯ ರೂಪದಲ್ಲಿ ನಮಗೆ ಕೊಟ್ಟು ಹೋಗಿದ್ದಾರೆ. ಅದಕ್ಕೂ ಒಂದು ಹೆಮ್ಮೆಯ ವಿಷಯ, ಮಾತಾಜಿ ಒಬ್ಬರೇ ಅವಕಾಶವನ್ನು ಪಡೆದುಕೊಂಡು ಜಗದ್ಗುರುಗಳಾಗಿ ನಮಗೆ ಹಂಗೆ ಮತ್ತೆ ಕತ್ತಲೆಯಲ್ಲೇ ಮುಳುಗಿಸ್ಕೊಂಡು ಹೋಗಿದ್ರೆ ನಾವೇನಾಗ್ತಿದ್ವಿ ಅನ್ನೋದು ಪ್ರಶ್ನೆ. ಮಾತಾಜಿಯ 31 ಶರಣಮೇಳದ ಈ ಸಾಧನೆಯ ಹಿಂದಿರುವಂತಹ ಮಾತಾಜಿಯ ಶಕ್ತಿ, ಭಾರತದ ಮೂಲೆ ಮೂಲೆಯಲ್ಲಿ ಇರುವಂತಹ ಶರಣ ಅಭಿಮಾನಿಗಳ ಒಳಗಡೆ ಒಂದು ಸಬಲೀಕರಣದ ಬೀಜವನ್ನು ಹುಟ್ಟು ಹಾಕಲಿಕ್ಕೆ ಕಾರಣವಾಗಿ ನಿಂತಿದ್ದಾರೆ. ಹಾಗಾದ್ರೆ ಅದಕ್ಕೆ ಹೇಳಿದ್ರಲ್ಲ, 19 ವರ್ಷದ ಒಳಗಡೆ ಶರಣ ಧರ್ಮವನ್ನು ಪ್ರವೇಶ ಮಾಡಿದ ಮಾತಾಜಿಗೆ ಕಾಲೇಜು ಹುಡುಗಿಯಾಗಿ ನೋಡಿದ್ರೆ ಏನಾಗ್ತಿತ್ತು ಏನಾಗ್ತಿತ್ತು ಅಂತಂದ್ರೆ, ಯಾವುದೋ ಒಂದು ಇನ್ಸಿಡೆಂಟ್ ನಡೀತಾ ಇದ್ದಾವಲ್ಲ ಇವತ್ತಿನ ಸಮಾಜದಲ್ಲಿ, ಆ ಇನ್ಸಿಡೆಂಟ್ ಆಗಿ ಕಣ್ಮರೆ ಆಗ್ತಾ ಇತ್ತು. ಆದರೆ ಲಿಂಗಾನಂದ ಅಪ್ಪಾಜಿಯವರು ಮಾತಾಜಿಯ ಒಳಗಡೆ ಇರುವ ಸಾಹಿತ್ಯದ ಪ್ರೀತಿಗೆ ಸಬಲೀಕರಣದ ಬೀಜವನ್ನು ಹಾಕುವುದರ ಮೂಲಕ ನಮ್ಮ ನಿಮ್ಮೊಳಗೆ ಇಂತಹ ಮಹಿಳಾ ಸಂಕುಲ, ಇವತ್ತು ಯಾಕೋ ಮಹಿಳೆಯರೇ ಹೆಚ್ಚಿದಾರಂತೂ, ಆದರೆ ಇವತ್ತಿನ್ನೂ ಜನ ಕಡಿಮೆ ಇದೆ, ಆದರೆ ಹೆಚ್ಚು ನಾಳೆಗೆ ಬರ್ತಾರೆ, ಇನ್ನೂ ಹೆಚ್ಚು ಹೆಚ್ಚು ಮಹಿಳೆಯರನ್ನು ರೂಪಿಸಲಿಕ್ಕೆ ಹೊರಟಂತಹ ಈ ಶರಣ ಮೇಳಗಳು ಆಧುನಿಕ ವಚನ ಸಾಹಿತ್ಯದಲ್ಲಿ ಸಬಲೀಕರಣದ ಪಾಠವನ್ನು ಹೊರ ಸಮಾಜಕ್ಕೆ ಕಳಿಸಿಕೊಡಲಿಕ್ಕೆ ಇದು ರವಾನೆಯಾಗ್ತಾ ಇದೆ. ಈ ಶರಣ ಮೇಳಗಳು ಒಂದು ಸಾಕ್ಷಿ ಆಗ್ತಾ ಇದ್ದಾವೆ. ಹಾಗಾದರೆ ಒಬ್ಬ ಜಾನಪದ ಮಹಿಳೆ ಹಾಡ್ತಾಳೆ, ಆಕೆಯ ಒಳಗಡೆ ಸಬಲೀಕರಣದ ಬೀಜವನ್ನು ಹೆಂಗೆ ಬಿತ್ತಿದ್ರು ಶರಣರು ಅಂತಂದರೆ, ಶರಣರ ನೆನೆದಾರ ಸರಗಿಯ ಇಟ್ಟಂಗ ಅರಳ ಮಲ್ಲಿಗೆ ಮುಡದಂಗ ಎಲೆಮನವೇ ಕಲ್ಯಾಣದ ಶರಣರ ನೆನಿ. ನಿನಗೆ ದುಃಖ ಬಂತು ಅಂತಂದರೆ, ನೀನು ಒಂಟಿಯಾದಿ ಅಂತಂದರೆ, ನಿನಗೆ ಮುನ್ನಡಿಲಿಕ್ಕೆ ಹೆಚ್ಚಿಗೆ ಗೊತ್ತಾಗಲಿಲ್ಲ ಅಂತಂದರೆ,
ಶರಣರನ್ನ ನಿನ್ನೊಳಗೆ ಆತ್ಮಬಲದೊಳಗೆ ತುಂಬಿಕೊಂಡಿದ್ದೀಯ ಅಂತಂದ್ರೆ ನೀನು ಬಲಿಷ್ಠಳಾಗ್ತೀಯ. ಇಂಥ ತತ್ವ ಸಮಾಜಕ್ಕೆ ಕೊಡ್ತಾಳೆ ಒಬ್ಬ ಜಾನಪದಕ್ಕೆ, ಓದ್ಲಾರ್ದಕ್ಕೆ ಬರಲಾರ್ದಕ್ಕೆ ಸುಮ್ಮನೆ ಹೋಗ್ತಾ ಹೋಗ್ತಾ ಶರಿ ಕಳಿತಾನೋ ರಾಶಿ ಮಾಡ್ತಾನೋ ಕಟ್ಟಿದಂಥ ಪದಗಳು ಮಹಿಳೆಯಲ್ಲಿ ಗಟ್ಟಿಗೊಳಿಸ್ತವೆ. ಆ ಮಹಿಳೆಯನ್ನು ಗಟ್ಟಿಗೊಳಿಸಿದಂತಹ ಸಂದರ್ಭ ಏನಾಗ್ತದ ಅಂತಂದ್ರೆ ಸಬಲೀಕರಣದ ಮಾತುಗಳನ್ನ 12ನೇ ಶತಮಾನವು ಮೊಟ್ಟ ಮೊದಲು ಜಗತ್ತಿಗೆ ಕೊಟ್ಟಂತಹ ಪಾಠಶಾಲೆ ಸಬಲೀಕರಣದ ಮಾತುಗಳು. ಎಂತಹ ಪಾಠಶಾಲೆ? ಕ್ರಿಸ್ತಶಕ 1970ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಬಲೀಕರಣದ ಮಾತುಗಳು ಜಗತ್ತಿನಲ್ಲಿ ಬೀಜವಾಗಿ ಬಿತ್ತಿದವು ಅಂತ ಇತಿಹಾಸ ನಮಗೆ ಸಾಕ್ಷ್ಯ ಕೊಡುತ್ತೆ. ಈ ಸಬಲೀಕರಣ ಅಂತ ಇಷ್ಟೊತ್ತರ ಹೇಳುತ್ತಿರಲ್ಲ, ಇದು ಎಲ್ಲಿಂದ ಬಂತು ಅಂತ ಕೇಳಿದಾಗ ಆಧುನಿಕ ಇತಿಹಾಸದಲ್ಲಿ ಅಥವಾ ಆಧುನಿಕ ಮಹಿಳೆಯರಿಗೆ ಸಬಲೀಕರಣದ ಮಾತುಗಳು ಎಲ್ಲಿ ಬಂದವು ಅಂತಂದ್ರೆ 1970 ಅಂದ್ರೆ ಸ್ವಾತಂತ್ರ್ಯ ಪಡೆದ ನಂತರದ 20-25 ವರ್ಷಗಳ ನಂತರ. ಆದ್ರೆ ಆ ಸಬಲೀಕರಣದ ಮಾತು ಮೊಟ್ಟ ಮೊದಲು ಇಟ್ಟುಕೊಂಡಂತಹ ಒಂದು ಅಂಶ ಯಾವುದು ಅಂತಂದ್ರೆ ಆರ್ಥಿಕ ಪ್ರಗತಿ, ದ ಎಕನಾಮಿಕಲ್ ಡೆವಲಪ್ಮೆಂಟ್ ಆಫ್ ದಿ ನೇಷನ್ ಈಸ್ ಇಂಡಿಕೇಶನ್ ಟು ದ ಸಬಲೀಕರಣ. ಮಹಿಳಾ ಪ್ರಗತಿ ಅಲ್ಲ, ಸಮಾಜ ಪ್ರಗತಿ ಅಲ್ಲ, ಮತ್ತ ಧರ್ಮ ಪ್ರಗತಿನೂ ಅಲ್ಲ, ಆರ್ಥಿಕ ಪ್ರಗತಿ. ಅಲ್ಲಿ ಮತ್ತೆ ಎರಡಾದು ಆರ್ಥಿಕ ಪ್ರಗತಿ ಮಾಡ್ತಾ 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 ನೋಡ್ರಿ, ಆರ್ಥಿಕವಾಗಿ ನಾವು ಡೆವಲಪ್ ಆದ್ರೆ ಏನ್ ಮಾಡ್ತೀವ್ರಿ? ಮನೆ ಕಟ್ತೀವಿ, ಹೊಲ ತಗೋತೀವಿ, ಎಜುಕೇಶನ್ ಮಾಡಿಸ್ತೀವಿ, ಮುಂದೆ ಅದಕ್ಕಾಗಿ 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 ಮತ್ತೆ ಡೆವಲಪ್ ಆಗ್ತದೆ. ಹೀಗೆ ದೇಶಗಳು ತನ್ನೊಳಗೆ ಆರ್ಥಿಕ ಶಕ್ತಿಯನ್ನ ಪ್ರಬಲಗೊಳಿಸ್ತಾ ಬಳಸ್ತಾ ಬಳಸ್ತಾ ಏನಾಯ್ತು ಅಂತಂದ್ರೆ ಜಗತ್ತಿನ ಇತರ ದೇಶಗಳ ಜೊತೆಗೆ ಸ್ಪರ್ಧೆಗಳು. ಸ್ಪರ್ಧೆಗಳಿದಾಗ ಏನಾಯ್ತು ಅಂತಂದ್ರೆ 1985ಕ್ಕೆ ಲಿಂಗ ಸಬಲೀಕರಣದ ಪ್ರಶ್ನೆಗಳು ಹುಟ್ಟಿಕೊಂಡವು. 12ನೇ ಶತಮಾನದಲ್ಲಿ 1985 ಎಲ್ಲಿ ಲಿಂಗ ಸಮಾನತೆ ಅಂತ ಬಸವಣ್ಣನವರು ನಮಗೆ ಅವಾಗೆ ಹೇಳಿದ್ರು, ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಭಾವವಿಲ್ಲದನಕ್ಕ. ಲಿಂಗವ ಪೂಜಿಸಿ ಫಲವೇನಯ್ಯ, ನದಿಯೊಳಗೆ ನದಿ ಬೆರೆತು ಸಮುದ್ರವಾಗದನಕ್ಕ. ಅದು ಹೆಣ್ಣು ಇದು ಗಂಡು ಅದು ಅವರು ಇವ್ರು ಇವರು ಅನ್ನುವಂತಹ ಪ್ರಶ್ನೆ ನಮ್ಮೊಳಗಿದ್ರೆ ನಾವು ಲಿಂಗ ಪೂಜೆ ಮಾಡಿದ್ರು ಏನು ಅದರಿಂದ ಪ್ರಯೋಜನ ಅದ, ಅದರಿಂದ ಪ್ರಯೋಜನಗಳು ಏನದವ ಅನ್ನುವಂತಹ ಒಂದು ಮಾತುಗಳನ್ನು ಅವರು ಪ್ರಶ್ನಿಸ್ತಾರೆ. ಇದಕ್ಕೂ ಮುಂಚಿತವಾಗಿ ಮಹಿಳೆಯನ್ನ ಅಬಲೆಯನ್ನಾಗಿ ಮಾಡಿದಿರಲ್ಲ, ಆ ಅಬಲೆಯನ್ನಾಗಿ ಮಾಡಿದಂತಹ ಮಹಿಳೆಗೆ ಒಂದು ವಚನ ಹೇಳುವುದರ ಮೂಲಕ ಬಸವಣ್ಣವರನ್ನು ಹೇಳ್ತಾರೆ ಅಂದ್ರೆ, ಹಾಲು ಕಂದಲು ತುಪ್ಪ ಮಡಿಕೆಯ ಬೋಳು ಮುಕ್ಕೆನ್ನ ಬೇಡ, ಹಾಲು ಕಂದಲು ತುಪ್ಪ ಮಡಿಕೆಯ ಬೋಳು ಮುಕ್ಕೆನ್ನ ಬೇಡ, ಹಾಲು ಸಿಹಿ ತುಪ್ಪ ಗಮ್ಮನೆ. ಮುಕ್ಕಾದ ಅಂಚು ಮುಕ್ಕಾದ ಗಡಿಗೆಯಾಗ ಏನಾರ ಹಾಲು ಕಾಸಿದ್ರೆ ಅದ್ರ ವಾಸನೆ ಬಿಡುತ್ತದೇನು, ವಾಸನೆ ಕಳ್ಕೊಳ್ತದೇನ್ರಿ? ಇಲ್ಲ. ತುಪ್ಪ ಏನಾದ್ರೂ ಅಂತಹ ಒಂದು ಪಾತ್ರೆಯೊಳಗೆ ಕಾಸಿದ್ರೆ ಅದು ತನ್ನ ಸ್ವಾದವನ್ನು ಕಳ್ಕೊಳ್ತದೇನು? ಇಲ್ಲ. ಕೂಡಲ ಸಂಗನ ಶರಣರನ್ನ ಅಂಗಹೀನನೆಂದೊಡೆ ನಾಯಕ ನರಕ ಕಾಣ. ಮಹಿಳೆಯನ್ನ ಅಬಲೆ ಎನ್ನುವುದರಲ್ಲಿ ಇಲ್ಲಿ ನಾನು ಮಹಿಳೆಯನ್ನೇ ಇಟ್ಕೊಂಡು ಬಸವಣ್ಣನವರ ಈ ವಚನವನ್ನು ಪ್ರಸ್ತಾಪಕ್ಕೆ ತೆಗೆದುಕೊಳ್ತೀನಿ. ಅಲ್ಲಿ ಅವರು ಎಲ್ಲಾ ವರ್ಗಗಳನ್ನ, ಎಲ್ಲಾ ವ್ಯಕ್ತಿಗಳನ್ನ, ಎಲ್ಲಾ ಸಮಾಜವನ್ನ ಇಟ್ಟುಕೊಂಡು ಆ ವಚನವನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮಹಿಳೆಯನ್ನ ಅಂಗಹೀನ ಅಥವಾ ಅಬಲೆ ಅಂತ ನೀವು ಕರೆದ್ರೆ ಅದು ನಾಯಕನೇ ನರಕ. ಅಂತಹ ಒಂದು ಪ್ರಶ್ನೆಯನ್ನು ಮಾಡುವಂತಹ ಒಂದು ಧೈರ್ಯ ಬಂದಿದ್ದು ಎಲ್ಲಿ ಅಂತಂದ್ರೆ ಬಸವಣ್ಣನವರ ಒಳಗಡೆ ಇರುವಂತಹ ತಾಯಿ ಕರುಳಿನ ಆ ಒಂದು ಪ್ರೀತಿಯಲ್ಲಿ, ಆ ಮಾನವೀಯ ಮೌಲ್ಯದಲ್ಲಿ, ಆ ಮಾನವೀಯ ಶಕ್ತಿಯಲ್ಲಿ. 20ನೇ ಶತಮಾನದವರೆಗೂ ವಚನ ಸಾಹಿತ್ಯದ ಚಿಂತನೆಗಳೇನಾದವು ಅಂತಂದ್ರೆ ಸಾಮಾಜಿಕ ಮತ್ತು ಧಾರ್ಮಿಕ ಚಿಂತನೆಗಳಾಗಿ ಸೀಮಿತವಾಗಿ 20ನೇ ಶತಮಾನದವರೆಗೂ ನಾವೇನು ತಿಳ್ಕೊಂಡಿದ್ವಿ ವಚನ ಸಾಹಿತ್ಯವನ್ನ ಅಂತಂದ್ರೆ ಇದು ಧರ್ಮವನ್ನ ಪ್ರಗತಿಯಾಗಿ ಅಥವಾ ಧರ್ಮದಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಹುಟ್ಟಿದಂತಹ ಒಂದು ಸಾಹಿತ್ಯ, ಸಮಾಜದಲ್ಲಿ ಸಮಾನತೆ ತರಲಿಕ್ಕೆ ಹುಟ್ಟಿದಂತಹ ಸಾಹಿತ್ಯ ಅಂತ ನಾವು ತಿಳ್ಕೊಳ್ತೀವಿ. ಆದ್ರೆ 21ನೇ ಶತಮಾನಕ್ಕೆ ವಚನ ಸಾಹಿತ್ಯದ ಮೇಲಾದಂತಹ ಸಂಶೋಧನೆಗಳ ಪ್ರತೀಕವಾಗಿ ನಾವೇನ್ ತಿಳ್ಕೊಳ್ಬೇಕಾಗ್ತಾ ಇದೆ, ತಿಳ್ಕೊಂಡಿದ್ದೀವಿ ಅಂತಂದ್ರೆ ಇಲ್ಲ. ಧರ್ಮ ಮತ್ತು ಸಮಾಜದ ಪ್ರಗತಿಯ ಜೊತೆ ಜೊತೆಗೆ
ಮಾನವ ಹಕ್ಕುಗಳನ್ನ ಮೊಟ್ಟ ಮೊದಲ ಬಾರಿಗೆ ಜಗತ್ತಿಗೆ ತೋರಿಸಿಕೊಟ್ಟಂತಹ ಸಾಹಿತ್ಯವೇ ವಚನ ಸಾಹಿತ್ಯ. ಮಾನವ ಹಕ್ಕುಗಳನ್ನ 21ನೇ ಶತಮಾನ ಮಾನವ ಹಕ್ಕುಗಳು ಅಂದಾಗ ಅಲ್ಲಿ ಮಹಿಳಾ ಹಕ್ಕು ಬಂದೇ ಬರ್ತದೆ. ಮಹಿಳಾ ಹಕ್ಕು ಅಂತಂದಾಗ ಎಷ್ಟು ಜನ ಹಕ್ಕುಗಳನ್ನ ಚಲಾವಣೆ ಮಾಡ್ತಾ ಇದ್ರು. ಎಲೆಕ್ಷನ್ ಬಂದಾಗ ನೀವು ವೋಟ್ ಹೆಂಗ್ ಚಲಾವಣೆ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿತ್ತು. ಮತದಾನ ಬರ್ಲತ್ತದ ಈಗ ಗಂಡ ಯಾರಿಗೆ ಹಾಕಂತನ ಅನ್ನೋದ್ರಿಗೆ ನೀವು ವೋಟ್ ಹಾಕ್ತಿರೋ ಅಥವಾ ನಿಮ್ಮ ಸ್ವಾತಂತ್ರ್ಯವನ್ನ ಬಳಸಿಕೊಂಡು ನೀವು ಮತವನ್ನ ಚಲಾವಣೆ ಮಾಡ್ತಿರೋ, ಇದರ ಮೇಲೆ ನಿಮ್ಮ ಸಬಲೀಕರಣ ನಿರ್ಧಾರವಾಗುತ್ತದೆ. ಕೈ ಯಾರು ಎತ್ತಲ್ಲ. ಯಾಕೆ ಅಂತಂದ್ರೆ ಇವತ್ತಿಗೂ ನಮ್ಮ ಹೆಣ್ಣು ಮಕ್ಕಳು ಅಮಾಯಕವಾಗಿ ಅಬಲತ್ವವನ್ನ ಅಂತರಂಗದ ಒಂದು ಶಕ್ತಿಯಾಗಿಯೇ ರೂಪಿಸಿಕೊಂಡಿದ್ದಾರೆ ಹೊರತು ಸಬಲೆಯರಾಗಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ ಅನ್ನೋದು ಇತಿಹಾಸದ ಮತ್ತು ಮಹಿಳೆಯ ವ್ಯವಸ್ಥೆಯ ದುರಂತ. ನನಗೆ ಬಹಳ ನೋವಾಗ್ತದೆ. ಒಂದೊಂದ್ಸಲ ಸಿಟ್ಟು ಬಂದು ಮಾತಾಜಿಗೂ ಹೇಳ್ತಿರ್ತೀನಿ, ನಂಗೆ ಮಾತಾಡ್ಬೇಕೇ ಅನ್ಸಲ್ಲರಿ ಮಾತಾಜಿ. ಯಾಕೆ ಅಂತಂದ್ರೆ ಆ ಅಂತರೊಳಗಡೆ ಇರುವಂತಹ ವ್ಯವಸ್ಥೆಯನ್ನ ನಾವು ಕಣ್ಣಾರಿ ನೋಡಿದಾಗ ನಾವಿನ್ನೂ ಎಷ್ಟು ಹಿಂದುಳಿದೀವಲ್ಲ, ನಾವಿನ್ನೂ ಎಷ್ಟು ಅವಲೇರಾಗಿದ್ದೀವಲ್ಲ. ನಮ್ಮಲ್ಲಿ ಕಬೀರ ಹೇಳಿದ ಹಾಗೆ ಪ್ರಶ್ನಿಸುವ ಅಧಿಕಾರ ಎಲ್ಲಿ ಇರ್ತದ ಅಲ್ಲಿ ಸಬಲೀಕರಣ ಹುಟ್ಕೊಳ್ತದ ಅಂತ ಹೇಳ್ತಾನೆ. ಅಷ್ಟಕ್ಕೆ ಹೇಳಿ ನಿಲ್ಸೋದಿಲ್ಲ ಅವನು. ಪ್ರಶ್ನಿಸುವ ಅಧಿಕಾರ ಹುಟ್ಟಿದ ನಂತರ ಅದನ್ನು ಹೋಗಲಾಡಿಸ್ಬೇಕು, ತನ್ನ ಸಾಮರ್ಥ್ಯವನ್ನು ಗಿಟ್ಟಿಸಿಕೊಳ್ಬೇಕು. ಯಾರು ನನ್ನ ಮೇಲೆ ಶೋಷಣೆಯನ್ನು ಮಾಡ್ತಾ ಇದ್ದಾರೆ, ಯಾರು ನನ್ನ ಮೇಲೆ ಅತ್ಯಾಚಾರವನ್ನು ಮಾಡ್ತಾ ಇದ್ದಾರೆ, ಯಾರು ನನ್ನನ್ನು ದಾರಿ ತಪ್ಪಿಸ್ತಾ ಇದ್ದಾರೆ, ಯಾರು ನನಗೆ ಸರಿಯಾದ ವ್ಯವಸ್ಥೆಯನ್ನ ಹೋಗಲಿಕ್ಕೆ ಬಿಡ್ತಾ ಇಲ್ಲ ಅನ್ನುವಂತಹ ವ್ಯವಸ್ಥೆಯ ಒಳಗಡೆ ನಾನು ಗಟ್ಟಿಯಾಗಿ ನಿಲ್ಲಬೇಕು ಅಂದಾಗ ಮಾತ್ರ ಸಬಲೀಕರಣವು ಸಮಾಜದಲ್ಲಿ ನಿಂತುಕೊಳ್ಳಲಿಕ್ಕೆ ಸಾಧ್ಯ. ಅಮಾತ್ಯಶೇನ ಹಂಗ ಹೇಳ್ತಾನ, ನಿನ್ನ ನಿರ್ಧಾರ ನೀ ತಗೋ, ನಿನ್ನ ತೀರ್ಮಾನ ನೀ ತಗೋ, ನಿನ್ನ ನಡತೆಯಲ್ಲಿ ನೀನೇ ಇದು ಮಾಡು ಅಂತಂದ್ರೆ ನಾನು ಸಬಲೀಕರಣದ ಅಥವಾ ಸ್ವಾತಂತ್ರ್ಯದ ಮಾತುಗಳನ್ನು ಆಡ್ತಾ ಇದ್ದೀನಿ ಅಂತಂದ್ರೆ ನಮಗೆ ಸ್ವೇಚ್ಛಾಚಾರದ ಸಬಲೀಕರಣ ಬೇಡ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಸ್ವೇಚ್ಛಾಚಾರದ ಸಬಲೀಕರಣ ಬೇಡ ಮತ್ತು ಶರಣತತ್ವ ಎಂದೆಂದಿಗೂ ಸ್ವೇಚ್ಛಾಚಾರದ ಒಂದು ಮಾತುಗಳನ್ನ ಇಲ್ಲಿ ಪ್ರಶ್ನಿಸ್ಲಿಕ್ಕೆ ಹೋಗೋದಿಲ್ಲ. ಸತ್ಯಗಳಂತಹ ಸತ್ಯಗಳನ್ನ ಸಮಾಜದ ನೈತಿಕ ನೆಲೆಯ ಮೇಲೆ ರೂಪಿಸ್ಲಿಕ್ಕೆ ಹೊರಟಂತಹದ್ದು ವಚನ ಸಾಹಿತ್ಯ ಮತ್ತು ವಚನ ಸಾಹಿತ್ಯದ ಸಬಲೀಕರಣ. ಸತ್ಯಗಳು ಸಹಿತ ಇತಿಹಾಸದಲ್ಲಿ ಒಬ್ಬ ಮಹಾನ್ ಪುರುಷರು ಮಹಿಳೆಯರು. ಹಾಗಾದ್ರೆ ಕುಟುಂಬ ಪ್ರಜ್ಞೆಯನ್ನು ಇಟ್ಟುಕೊಂಡು ಸಮಾಜ ಪ್ರಜ್ಞೆಯನ್ನು ಇಟ್ಟುಕೊಂಡು ಬಿಡಿ ಬಿಡಿಯಾದಂತಹ ವಚನಗಳನ್ನು ರೂಪಿಸಲಿಕ್ಕೆ ಹೊರಟಂತಹ 33-34 ಜನ ಸ್ತ್ರೀಯರ ವಚನಗಳು ನಿಜವಾದ ಸಬಲೀಕರಣದ ಮಾತುಗಳು. ಕೈಯಲ್ಲೇ ಕನ್ನಡಿಯಿಂದ ನೋಡ್ಬಾರ್ದೆ ನಿನ್ನೆ, ನಿನ್ ಮಾರಿ ಕನ್ನಡ ನೋಡ್ಕೋ, ನನ್ನೇನು ಪ್ರಶ್ನಿಸ್ತಾ ಇದೀಯ. ಹಾದಿಯಲ್ಲಿ ಏನಾದರೂ ಬಿದ್ದದ ಅಂತಂದ್ರೆ ಅದನ್ನು ನಾನು ಮುಟ್ಟಿನಿ ಅಂತಂದ್ರೆ ನಿಮ್ಮಾಣೆ ನಿಮ್ಮ ಪ್ರಭತರಾಣೆ ಅಂತ. ಇದಕ್ಕೆ ಚಂದ್ರಶೇಖರ್ ವಸ್ತ್ರದ ಎನ್ನುವಂಥ ಒಬ್ಬ ಇತಿಹಾಸಕಾರ ಏನ್ ಹೇಳ್ತಾರೆ ಅಂತಂದ್ರೆ ನಿಜವಾದ ಸಬಲೀಕರಣದ ಮಾತುಗಳು ರೂಪಿತಗೊಳ್ಳಬೇಕಾಗಿದ್ದರೆ ಅಥವಾ ಅದರ ಆಶಯಗಳು ಈಡೇರಿಸಿಕೊಳ್ಳಬೇಕಾಗಿದ್ದರೆ ನಮಗೆ 21ನೇ ಶತಮಾನದ ತನಕ ಈ ಮಾತುಗಳು ಆಡಬೇಕಾಗಿಲ್ಲ, ನಾವಿನ್ನೂ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಬಸವಾದಿ ಶರಣರ ಆರ್ಥಿಕ ಸಮಾನತೆಯ ತತ್ವ, ಕಾಯಕ ದಾಸೋಹದ ಮೌಲ್ಯಗಳು ನಿಜವಾಗಿ ಸಮಾಜದಲ್ಲಿ ಅಳವಡಿಸಿಕೊಂಡಿದ್ದೇ ಆಗಿದರೆ ಈ ದೇಶದಲ್ಲಿ ಬಡತನ ಹೊರಟು ಹೋಗಿ 900 ವರ್ಷಗಳಾಗುತ್ತಿತ್ತು. ಹಾಗಾದ್ರೆ ನಾವಿನ್ನೂ ಅಕ್ಕಿಗಾಗಿಯೇ ಆಸೆ ಪಡ್ತಾ ಇದ್ದೀವಿ. ಭಾರತದ ಇತಿಹಾಸದಲ್ಲಿ ಎಷ್ಟೋ ಎಷ್ಟೋ ಕೋಟಿ ಜನಗಳು ಊಟಕ್ಕೆ ಸಿಕ್ಕರೆ ಸಾಕಪ್ಪ ಅನ್ನುವುದಕ್ಕೆ ತನ್ನನ್ನು ತಾನು ಮಾರಿಕೊಳ್ಳುವ ಪರಿಸ್ಥಿತಿಯಲ್ಲಿ ಭಾರತ ಇವತ್ತಿಗೂ ನಿಂತಿದೆ ಅಂತಂದ್ರೆ ವಾಸ್ತವತೆಯನ್ನ ಸಮಾಜದಲ್ಲಿ ಹೊರಗೆ ಬರದ ರೀತಿಯಲ್ಲಿ ನೋಡಿಕೊಳ್ಳುತ್ತಿರುವಂತ ಒಂದು ಅಬಲೀಕರಣದ ರಾಜಕೀಯ ವ್ಯವಸ್ಥೆ ನಮ್ಮೊಳಗೆ ಇದೆ. ಹಾಗಾದ್ರೆ ವಚನಕಾರರು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದ ಮೂಲಕ ಮಾನವ ಹಕ್ಕುಗಳನ್ನು ಸ್ಥಾಪಿಸಲಿಕ್ಕೆ ಹೊರಟಂತಹ ಮೊಟ್ಟ ಮೊದಲ ಸಾಹಿತ್ಯ ಅದು ಯಾವ್ದಾದ್ರೂ ಇದೆ ಅಂದ್ರೆ ಅದು ವಚನ ಸಾಹಿತ್ಯ. ಮಾನವ ಹಕ್ಕುಗಳು ಅಂತಂದ್ರೆ ಏನಂದ್ರೆ ಜಿಯೋ ಅಂಡ್ ಜೀನೆದು
ಬದುಕು ಮತ್ತು ಬದುಕಲು ಬಿಡು. ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟು ಅಂತ ಕುತ್ತಿಗೆ ಒತ್ತುವ ಈ ಸಮಾಜ. ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿತು, ಪಂಚಾವನಂ ತಾಂಡದೊಳಗೆ ಹೆಣ್ಣು ಹುಟ್ಟಿದ ಒಂದು ಪ್ರಕರಣದಲ್ಲಿ ತಾಯಿ ತನ್ನ ಮೊಲೆ ಹಾಲನ್ನು ಕುಡಿಸುವ ಸಂದರ್ಭದಲ್ಲಿ ಬಾಯಿಯೊಳಗೆ ಹತ್ತಿಟ್ಟು ಹಾಲನ್ನು ಇಂಗಿಸುವಂತಹ, ಹಾಲನ್ನು ಉಣಿಸುವಂತಹ ಒಂದು ಪ್ರಕರಣ. ತಾಯಿ ಆ ಮಟ್ಟಕ್ಕಿಳಿತಾಳೆ ಅಂತಂದ್ರೆ ತಾಯಿ ಎಂದು ಮಕ್ಕಳನ್ನು ಸಾಯಿಸಲು ತನ್ನ ಸಮಾಜದ ಸುತ್ತಲಿನ ಸಾಮಾಜಿಕ ಚಿಂತನೆ ಮತ್ತು ಪರಿಸ್ಥಿತಿಯ ಒತ್ತಡಕ್ಕೆ ಬಲಿಪಶುವಾಗಿ ಇದೂ ಸಹಿತ ನನ್ನಂತಹ ನೋವುಗಳನ್ನು ಕಾಣಬಾರದು, ನಾನು ಬದುಕಿದ ರೀತಿಯಲ್ಲಿ ಬದುಕಬಾರದು, ನನ್ನಷ್ಟು ಶೋಚನೀಯ ಸ್ಥಿತಿ ಇದಕ್ಕೆ ಬರಬಾರದು ಅನ್ನುವ ರೀತಿಯಲ್ಲಿ ಆಕೆ ತಾಯಿ ಹಾಲು ಕೊಡ್ತಾಳೆ ಅಂದ್ರೆ ನೋಡ್ರಿ, ತಾಯಿಯ ಹಾಲು ಎಲ್ಲಕ್ಕಿಂತಲೂ ಅಮೃತವಾದದ್ದು. ಆ ಅಮೃತದೊಳಗೆ ವಿಷಯ ಬೆರೆಸುವಂತಹ ಒಂದು ಪ್ರಯತ್ನ ಮಾಡ್ತಾಳೆ ಅಂತಂದ್ರೆ ಮಹಿಳೆಯಲ್ಲಿ ಅಬಲೀಕರಣದ ಘಟ್ಟಗಳು ಇನ್ನೂ ಜೀವಂತವಾಗಿರುವುದಕ್ಕೆ ಹೆಣ್ಣನ್ನ ಹೆಣ್ಣಾಗಿ ಹುಟ್ಟುವುದನ್ನ ಆಕೆ ಬೇಡ ಅಂತ ಇದ್ದಾರೆ. ಹಾಗಂತ ಒಂದು ಸಲ ಇಮ್ಯಾಜಿನ್ ಮಾಡ್ಕೋರಿ, ಬರೀ ಪುರುಷರೇ ಇರಲಿ, ಹೆಣ್ಮಕ್ಳು ಯಾರು ಬೇಡ. ಉತ್ಪಾದಿತ ಅಂಶಗಳು ಹೆಂಗ ಶಾರ್ಟೇಜ್ ಆಗ್ತಾವ, ಹಂಗ ಮಾನವನ ಬೆಳವಣಿಗೆಯೂ ಶಾರ್ಟೇಜ್ ಆದಾಗ ನೋಡ್ಕೊಳ್ಳೋಣ. ಉತ್ತರ ಪ್ರದೇಶ ಯುಪಿಯಲ್ಲೆಲ್ಲ ಅದು ಈಗ ಆಲ್ರೆಡಿ ಬಂದ್ಬಿಟ್ಟದು. 100 ಜನ ಗಂಡು ಮಕ್ಕಳಿಗೆ 78-79 ಜನ ಹೆಣ್ಣು ಮಕ್ಕಳಿದ್ದಾರೆ. ಅವ್ರು ನಮ್ಮ ದೇಶಗಳಿಗೆ ನಮ್ಮ ರಾಜ್ಯಗಳಿಗೆ ಬಂದು ಹೆಣ್ಣುಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ರೊಕ್ಕ ತಗೊಂಡು. ಆದ್ರೆ ಈ ಪರಿಸ್ಥಿತಿ ಯಾಕೆ ಬರ್ತಾ ಇದೆ ಅಂತಂದ್ರೆ ಹೆಣ್ಣನ್ನ ಸಮಾಜದಲ್ಲಿ ಅತ್ಯಂತ ಕನಿಷ್ಠವಾಗಿ ಕಾಣ್ತಾ ಇರೋದು. ಅದಕ್ಕೆ ನಾನು ಹೇಳೋದೇನು ಅಂತಂದ್ರೆ ಆ ಸಮಾಜಕ್ಕೆ ಕನಿಷ್ಠವಾಗಿ ಕಾಣುತ್ತಿರುವ ಮನಸ್ಸುಗಳಿಗೆ ವಚನ ಸಾಹಿತ್ಯದ ಪಾಠವನ್ನ ಅರಗಿಸುವ ಶಕ್ತಿಯನ್ನ ಬಂದಾಗ ಮಾತ್ರ ಹೆಣ್ಣು ಮತ್ತೆ ತನ್ನ ಮೇಲೆತ್ತರಕ್ಕೆ ಏರ್ಲಿಕ್ಕೆ 21ನೇ ಶತಮಾನಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಅದು ಸಾಧ್ಯವಾಗುತ್ತೆ ಅನ್ನುವುದಕ್ಕೆ ಬಸವಣ್ಣನವರಲ್ಲಿನ ದಯೆ ನಮಗ್ ಬೇಕು. ದಯವಿಲ್ಲದ ಧರ್ಮ ಅದಾವುದಯ್ಯ? ಪ್ರಾಣಿ ಕೊಲ್ದಂಗೆ ಯಾಕೆ ಕೊಲ್ತೀರಿ ಹೆಣ್ಮಕ್ಕಳನ್ನ? ಸಾಲಗಿಲ್ಲ ಹೇಳ್ತಾರೆ, ಹೆಣ್ಣೊಂದು ಹುಟ್ಟಿದರೆ ಶಾಲೆಯೊಂದು ತೆಗೆದಂತೆ. ಎಲ್ಲಿ ಶಾಲೆಗಳು ತೆಗಿತೀರ್ರಿ? ಶಾಲೆಗೆ ಬರುವುದನ್ನೇ ತಪ್ಪಿಸುವಂತಹ ಪ್ರಯತ್ನಗಳು ನಮ್ಮ ಸಮಾಜದಲ್ಲಿ ನಮ್ಮ ದೀನ ದಲಿತರಲ್ಲಿ ನಮ್ಮ ದೀನ ದಲಿತ ಮಹಿಳೆಯರಲ್ಲಿ ಆವರಿಸಿಕೊಂಡಾಗ ಆ ಶಾಲೆ ತನಕ ಹೋಗಲ್ಕಿನ ಮುಂಚೆ ಮನೆಗೆ ಅವುಗಳ ಶವಗಳಾಗ್ತಾ ಇದ್ದಾವೆ. ಹಾಗಾದ್ರೆ ಇಂತಹ ಸಬಲೀಕರಣದ ಮಾತುಗಳು ಯಾವಾಗ ಬರ್ತದ ಅಂತಂದ್ರೆ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಎಂದೆನಿಸಿದಾಗ ಮಾತ್ರ ಏನಾಗ್ತದ, ಸಬಲೀಕರಣ ಮತ್ತೆ ಸಮಾಜಕ್ಕೆ ಆಧುನಿಕ ಜಗತ್ತಿಗೆ ಜೀವಂತವಾಗಲಿಕ್ಕೆ ಸಾಧ್ಯ. ಹೆಣ್ಣು ಮಕ್ಕಳನ್ನ ಮಾನವೀಯ ನೆಲೆಯ ಮೇಲೆ ಮೊಟ್ಟ ಮೊದಲ ಬಾರಿಗೆ ತೆಗೆದುಕೊಂಡು ಬಂದಂತಹ ಅಮೂಲ್ಯ ದಾರ್ಶನಿಕರು ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಬಸವಣ್ಣನವರು ಮತ್ತು ಬಸವಣ್ಣನವರ ಶರಣ ಸಂಕುಲ. ಬುದ್ಧನು ಸಹಿತ ಅನುಮಾನಿಸಿದ್ದ, ಬುದ್ಧನು ಅವಲೋಕನ ಮಾಡ್ದ, ಆಮೇಲೆ ಕರ್ಕೋಪ್ಪ ಕರ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತದ ನೋಡು ಅಂದಿದ್ದ ಬುದ್ಧ ಆನಂದನ ಸಲಹೆ ಮೇಲೆ. ನೋಡ್ರಿ, ನಮಗೆ ಒಳಗೆ ಹೋಗ್ಲಿಕ್ಕೂ ಒಬ್ಬರು ಸಲಹೆ ಬೇಕು. ಯಾಕೆ ಅಂತಂದ್ರೆ ನಾನು ಒಂದು ಯಾವಾಗಲೂ ಹಿರಿಯ ಸರಿ ಕುಂತ ಹೇಳ್ತೀನಿ, ಕುಟುಂಬಗಳೇನಾದರೂ ಪ್ರಗತಿಯತ್ತ ಧಾಪುಗಾಲಿಡ್ತಾ ಇದ್ದಾವೆ ಅಂದ್ರೆ ಅದಕ್ಕೆ ಸ್ತ್ರೀ ಕಾರಣನೇ ಹೊರತು ಪುರುಷನಲ್ಲ. ಕುಟುಂಬಗಳು ಏ ನನ್ನ ಮಗ ಭಾಳ ಚಂದ ಸಂಸ್ಕಾರ ಕಲ್ತಾನ್ರಿ, ನನ್ನ ಮಗ ಭಾಳ ಚಂದ ಓದೆ ಅನ್ರಿ, ನನ್ನ ಮಗ ಭಾಳ ಪ್ರಗತಿಯತ್ತ ಹೋಗಿ ಅನ್ರಿ, ನನ್ನ ಮಗನಿಗೆ ಎಲ್ಲಾ ರೀತಿಯಲ್ಲಿ ಇದು ಅದಾರಿ ಸಾಮರ್ಥ್ಯ ಅದಾರಿ ಅಂತಂತಾರೆ ಅಂತಂದ್ರೆ ಅದಕ್ಕೆ ತಂದೆ ಕಾರಣ ಅಲ್ಲ ಖಂಡಿತವಾಗಿ ತಿಳ್ಕೋ, ತಾಯಿ ಕಾರಣ. ಹೆಂಗಂತ ನೀವು ಆಗ್ಲೇ ಕೇಳ್ತೀರಿ, ಹೆಂಗಂತನು ಹೇಳ್ತೀನಿ ನೋಡ್ರಿ. ಒಂದು ಸಣ್ಣ ಮಾತನ್ನು ಸಹಿಸಿಕೊಳ್ಳಕ್ಕಾಗದೇ ಇರುವ ಈ ಸಮಾಜವು ತಾಯಿ ಮಗನನ್ನ ಮಗಳನ್ನ ಹೆಂಗೆ ಬೆಳೆಸ್ತಾಳೆ ಅಂತಂದ್ರೆ ತಾನುಂಡ ಕಹಿ ನೆನಪುಗಳು ಮಕ್ಕಳಿಗೆ ತಾಕಬಾರದು, ಅದು ತಾಯಿ ಕರುಳಿನ ಕಳವಳ. ನಿಜವಾದ ಸಬಲೀಕರಣ ಅಲ್ಲಿ ಹುಟ್ಟುತ್ತದ. ತ ಹಾಲು ಕುಡಿಸ್ತಾಗ್ಲೂ ಹೇಳ್ತಿರ್ತಾಳೆ ನೀನೊಬ್ಬ ಮಹಾನ್ ವ್ಯಕ್ತಿಯಾಗಬೇಕು ಅಂತ ಆಶಿಸ್ತಾಳೆ. ಆ ಹಾಲು ಕುಡಿಸುವುದರ ಮೂಲಕ ಜೋಗುಳ ತೂಗುವುದರ ಮೂಲಕ ವ್ಯಕ್ತಿಯ ಒಳಗಡೆ ಶಕ್ತಿ ತುಂಬುವ ಸಬಲೀಕರಣದ ಪಾಠ ಮನೆಯ ಅಂಗಳದೊಳಗೆ ತಾಯಿ ಮೂಡಿಸಿದ್ದಕ್ಕೆ ಮಾತ್ರ ಇವತ್ತು ನಮ್ಮ ಕುಟುಂಬಗಳು
ಪ್ರಗತಿಯ ಶಾಂತಿಯ ನೆಮ್ಮದಿಯ ನೆಲೆಗಳನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅನೇಕ ಕುಟುಂಬಗಳು, ನಾನು ಎಷ್ಟೋ ಸಲ ಪಾಠ ಮಾಡಬೇಕಾದಾಗ ಹೇಳ್ತೀನಿ, ಕುಡಿತದ ಚಟಕ್ಕೆ ಬಲಿಯಾಗಿ ಹೆಣ್ಣು ಮಕ್ಕಳು ಮತ್ತೆ ಅಬಲೆಯರಾಗ್ತಾ ಇದ್ದಾರೆ. ಕುಡಿದು ಗಂಡ ಹೆಣ್ಮಕ್ಳು ಗಳಿಸಿದ ಹಣವನ್ನು ಸಹಿತ ಕಿತ್ಕೊಂಡು ಹೋಗಿ ಕುಡಿದು ಬಂದು ಮಲ್ಕೊಂಡು ಬಿಡ್ತಾನ ಅಂತಂದ್ರೆ, ಒಂದು ದಿನ ಅವ ಸ್ವರ್ಗಕ್ಕೆ ಸೇರ್ತಾನೋ ನರಕಕ್ಕೆ ಸೇರ್ತಾನೋ ಸೇರ್ತಾನೆ. ಬಿಟ್ಟು ಹೋದ ಕನಿಷ್ಠ ವ್ಯವಸ್ಥೆಯನ್ನ ರಿಪೇರಿ ಮಾಡಿಕೊಳ್ಳುವ ಶಕ್ತಿ ಯಾರಲ್ಲಿರ್ತದ ಅಂದ್ರೆ ಆ ಮಹಿಳೆಯೊಳಗೆ ತುಂಬುತ್ತದ. ಯಾಕೆ ಅಂತಂದ್ರೆ ಅವುಗಳನ್ನ ಅನಾಥವನ್ನಾಗಿ ಅಬಲರನ್ನಾಗಿ ಮಾಡಬಾರದು ಅನ್ನುವಂತ ಒಂದು ಸಾಮಾಜಿಕ ಕಳಕಳಿಯ ತಾಳ್ಮೆ ಅವಳಲ್ಲಿ ಇರೋದು. ಈ ಶಕ್ತಿ ನಮ್ಗೆ ಎಲ್ಲಿಂದ ಬಂದದ ಅಂತಂದ್ರೆ ಇಂತಹ ಸಾಹಿತ್ಯಗಳ ಬೇರುಗಳ ರಸಗಳು ನಮ್ಮ ಒಳಗೆ ಇರುವುದರ ಮೂಲಕ. ಅದಕ್ಕೆ ಅವಾಗ ಹೇಳಿದೆ, ಶರಣರನ್ನಂದ್ರ ಸರಿಗೆ ಇಟ್ಕೊಂಡಂಗ ಅರಳ ಮಲ್ಲಿಗೆ ಮುಡದಂಗ ಅದಕ್ಕೆ ಅವ್ರಿಗೆ ನೆನ್ಕೋತ ಮುನ್ನಡಿ. ಅಂತಹ ನೆನವಿನಲ್ಲಿ ಏನಾಗ್ತದ ಅಂತಂದ್ರೆ ನಾವು ಆನಂದವನ್ನ ಕಾಣಲಿಕ್ಕೆ ಸಾಧ್ಯ. ಸಬಲೀಕರಣ ಮನು ಅಂದ್ರೆ ಈ ಸಬಲೀಕರಣವನ್ನ ಸಂಪೂರ್ಣವಾಗಿ ಹತ್ತಿಕ್ಕಿಕೊಟ್ಟಂತಹ ಅಥವಾ ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡಿದಂತ ಒಬ್ಬ ಏನ್ ದುಶಾಸನರ ಅನ್ಕೋರಿ, ದುಷ್ಟ ಮನುಷ್ಯರ ಅನ್ಕೋರಿ, ಅಥವಾ ಅವನಷ್ಟು ನೀಚ ಸಾಮಾಜಿಕ ಚಿಂತಕ ಮತ್ತೊಬ್ಬರು ಇರಲಿಲ್ಲ. ಮನುವಿನ ಮೂಲಕ ಹೆಣ್ಣು ಪಂಜರಕ್ಕೆ ಹೋದ್ಲು, ಶಾಸ್ತ್ರಗಳ ಮೂಲಕ ಹೆಣ್ಣು ಬಲಿಯಾದ್ಲು, ಭಾಷೆಯ ಮೂಲಕ ಆಕೆ ವಂಚಿತಳಾದಳು. ಆದರೆ ಸಾಮಾಜಿಕ ವ್ಯವಸ್ಥೆಯ ನ್ಯಾಯವನ್ನು ದೊರಕದೆ ಆಕೆ ತನ್ನ ಜೀವನವನ್ನು ನಾಲ್ಕು ಗೋಡೆಗಳ ಮಧ್ಯದಲ್ಲಿಯೇ ರೂಪಿಸಿಕೊಂಡಳು. ಆದರೆ ಆ ನಾಲ್ಕು ಗೋಡೆಗಳ ಮಧ್ಯದಿಂದ ಹೊರಗೆ ತರಲಿಕ್ಕೆ ಪ್ರಯತ್ನ ಪಟ್ಟಂತಹ ವಚನಕಾರ್ತಿಯರೇನು ಕಡಿಮೆಯಲ್ಲ. ಅವ್ರು ಹೇಳುವಂತಹ ವಚನಗಳು ಎಷ್ಟು ನಮ್ಮನ್ನು ಇದು ಮಾಡ್ತವೆ ಅಂತಂದ್ರೆ, ನಾನು ಸವಿಸ್ತಾರವಾದ ಆ ವಚನ ಹೇಳಲ್ಲ. ಅರ್ಧರ 60 ವಚನಕ್ಕೆ ಅಕ್ಕನ ಒಂದೇ ಒಂದು ವಚನ ಸಾಕು. ಇದು ಎಷ್ಟು ಸಬಲೀಕರಣದ ಪ್ರಶ್ನೆ. ಅರ್ಧರ 60 ವಚನಕ್ಕೆ ಹೆಣ್ಣು ಹೆಣ್ಣಲ್ಲ ಹೆಣ್ಣು ರಕ್ಕಸಿಯಲ್ಲ ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ಬೇಕಾದಾಗ ಅಕ್ಕನ ಒಂದು ವಚನ 60 ವಚನಕ್ಕೆ ಸಮಬಲವಾಗುವಂತಹ ಸಬಲೀಕರಣದ ಮಾತುಗಳನ್ನು ಹೇಳ್ತವೆ ಅಂತಂದ್ರೆ, ಅಕ್ಕನ ಒಂದೇ ಒಂದು ವಚನ. ಹಸಿವಾದರೆ ಕೆರೆಹಳ್ಳ ಬಾವಿಗಳುಂಟು, ಹಸಿವಾದರೆ ಭಿಕ್ಷಾನ್ನಗಳುಂಟು, ಕೃಷಿಯಾದರೆ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಲು ದೇಗುಲಗಳುಂಟು, ಎನ್ನ ಆತ್ಮ ಸಂಗಾತಕ್ಕೆ ಚೆನ್ನ ಮಲ್ಲಿಕಾರ್ಜುನುಂಟು ಅಂತ ಹೇಳ್ತಾಳೆ ಅಂತಂದ್ರೆ, ಅವಳೊಳಗೆ ಇರುವಂತಹ ಗಟ್ಟಿಯಾದ ಸಬಲೀಕರಣ ನಾವು ನೀವೆಲ್ಲರೂ ಆಧುನಿಕ ಇತಿಹಾಸದಲ್ಲಿ ಪಡೆದುಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕಾದ ಅನಿವಾರ್ಯತೆ 21ನೇ ಶತಮಾನಕ್ಕೆ ಅವಶ್ಯಕವಾಗಿದೆ. ಇಂತಹ ಅವಶ್ಯಕತೆಗಳನ್ನು ನಾವು ಮತ್ತೆ ಮತ್ತೆ ಹೇಳ್ತಾ ಹೋದಾಗ ಅರಿವುಳ್ಳವರಿಗೆ ಗುರುಲಿಂಗ ಜಂಗಮದ ಹಂಗುಂಟು. ಅರಿವುಳ್ಳವರಿಗೆ ಗುರುಲಿಂಗ ಜಂಗಮದ ಹಂಗೇಕೆ ಅಂತ ರಾಯಮ್ಮ ಹೇಳ್ತಾಳೆ. ಅರಿವುಳ್ಳವರಿಗೆ ಗುರುಲಿಂಗ ಜಂಗಮದ ಹಂಗೇಕೆ, ತನ್ನ ತಾನು ಅರಿತ ಮೇಲೆ ಶರಣರ ಸಂಗವೇ. ಮಾಡಬನ್ನಿ ದಿನಾ ಶಿವರಾತ್ರಿಯ, ನೋಡಬನ್ನಿ ದಿನ ಕೇಳಬನ್ನಿ ದಿನ ಶಿವಾನುಭವ. ಹಂಗಂದ್ರೆ ಇದಕ್ಕೇನು ಅರ್ಥ? ಅಕ್ಕ ಹೇಳ್ತಾಳ, ಎಕ್ಕಲ್ ಗಿಡಕ್ಕೆ ಯಾರು ಕೈ ಹೊಡೆಯಲ್ಲ, ಕಲ್ಲು ಹೊಡೆಯಲ್ಲ. ಆಗ್ಲೇ ಹೇಳ್ದಂಗ ಪಾಡಿಗೆ ಬಂದ ಹಣ್ಣಿಗೆ ಕಳ್ ಹಿಡಿತಾರೆ. ಅದು ಸಬಲೀಕರಣದ ಮಾತು, ನಿಜವಾದ ಸಬಲೀಕರಣದ ಅರ್ಥ. ಅರಿತವರೊಡನೆ ಸಂಗಮ ಮಾಡು, ಅರಿಯದವರೊಡನೆ ಸಂಗಮ ಮಾಡಿದೆ ಅಂದ್ರೆ ನಿನ್ನ ನಿನ್ನಷ್ಟು ಅಬಲರನ್ನಾಗಿ ಮಾಡ್ತಾರೆ ಅನ್ನುವಂತ ಒಂದು ಅಕ್ಕನ ವಚನಗಳನ್ನ ಮೆಲುಕು ಹಾಕುತ್ತಾ ಆಧುನಿಕ ಇತಿಹಾಸದಲ್ಲಿ ಸಬಲೀಕರಣದ ಪಾಠವನ್ನ ನಾವು ಅರಿತುಕೊಳ್ಳದೇ ಇರುವುದರಿಂದ ಮಹಿಳೆ ಇನ್ನಷ್ಟು ಶೋಷಣೆಗೊಳಗಾಗ್ತಾ ಇದ್ದಾಳೆ, ಮಹಿಳೆ ಇನ್ನಷ್ಟು ಆತ್ಮಹತ್ಯೆಗೆ ಬಲಿಯಾಗ್ತಾ ಇದ್ದಾಳೆ, ಮಹಿಳೆಯ ಮೇಲೆ ಇನ್ನಷ್ಟು ಅತ್ಯಾಚಾರಗಳು ಸಂಭವಿಸ್ತಾ ಇದ್ದಾವೆ. ಆದರೆ ನಾವೇನ್ ಮಾಡಬೇಕಾಗಿದೆ ಅಂತಂದ್ರೆ, ಶರಣ ಮೇಳಕ್ಕೆ ಅಥವಾ ಶರಣ ಮೇಳದ ಅನುಭವ ಇರುವಂತಹ ವ್ಯಕ್ತಿಗಳು ಹೊರ ಸಮಾಜಕ್ಕೆ ಸಬಲೀಕರಣದ ಪಾಠವನ್ನ ಮಹಿಳೆಯರೇ ಕಲಿಸ್ಬೇಕು. ನೋಡ್ರಿ, ಅವತ್ತು 33 ಜನ ಸ್ತ್ರೀಯರು, 300 ಹೆಚ್ಚು ಜನ ಸ್ತ್ರೀಯರಿದ್ರು, 33 ಜನ ಸ್ತ್ರೀಯರು ವಚನಗಳನ್ನ ಬರೆದ್ರು ಅಂದ್ರೆ ನಮ್ ನಿಮ್ ತರ ಅವರೇನು PhD ಆಗ್ಲಿ ಅಥವಾ ಏನಾರ ದೊಡ್ಡ ದೊಡ್ಡ ಪಾಠಶಾಲೆಗೆ ಹೋಗಿ ಬರೆದಂತಹ ವಚನಗಳಲ್ಲ. ಆದ್ರೆ ಆ ವಚನಗಳು ನೋಡ್ರಿ, ಅರ್ಧರ 60 ವಚನಕ್ಕೆ ಒಂದು ವಚನ ಸಾಕಾಗ್ತದ ಅನ್ನುವಂತಹ ಮಾತುಗಳು ಬರ್ತವೆ ಅಂತಂದ್ರೆ, ಮಹಿಳೆಯ ಒಳಗಡೆ ಇರುವಂತಹ ಶಕ್ತಿಯನ್ನ ಹೊರಹಾಕಲಿಕ್ಕೆ ಅನುಭವ ಮಂಟಪವು ವೇದಿಕೆಯಾಯಿತು, ಬಸವಣ್ಣನವರ ಸಹಕಾರದ ಮನೋಭಾವನೆಯು ವೇದಿಕೆಯಾಯಿತು. ಹಾಗ
ಹಾಗಾದ್ರೆ ಬಸವಣ್ಣನವರಲ್ಲಿ ಇರುವಂತಹ ತಾಯಿ ಗುಣವು ಸಬಲೀಕರಣದ ಬೀಜವನ್ನ ಆಧುನಿಕ ಭಾರತ ಇತಿಹಾಸಕ್ಕೆ ಮಾರ್ಗದರ್ಶನವಾಗಿದ್ದಾಗ ಮಾತ್ರ ಈ ಭಾರತದ ಇತಿಹಾಸದಲ್ಲಿ ಬೆಳಕು ಕಳ್ಳಲಿಕ್ಕೆ ಮಹಿಳೆಯ ಪಾಲಿಗೆ ಸಾಧ್ಯ. ಇಲ್ಲಾಂದ್ರೆ ನಾವು ಮತ್ತೆ ಕತ್ತಲಲ್ಲೇ ಮುಳುಗ್ತೀವಿ, ಬಲಿಯಾಗಿ ಬಿಡ್ತೀವಿ, ಮತ್ತೆ ಆಲಿಸಿಕೊಂಡೇ ಹೋಗ್ತೀವಿ, ಮತ್ತೆ ಅನುಸರಿಸಿಕೊಂಡೇ ಹೋಗುತ್ತೀವಿ, ತಾಳ್ಕೊಂಡೇ ಹೋಗುತ್ತೀವಿ. ತಾಳ್ಕೊಳ್ಬೇಡ್ರಿ ಅಂತ ನಾ ಯಾರಿಗೂ ಹೇಳಲ್ಲ, ಮತ್ತೆ ಹಂಗಂದಾಗ ಇವ್ರು ಮೇಡಮ್ ಅವ್ರಿಗೆ ತಾಳ್ಕೊಳ್ತಾರ ಇಲ್ಲ ಸಂಸಾರ ನಾವು ಹಿಂಗೆ ಯಾರ ಏನು ಅಂತೀವಿ ಅನ್ಕೋಬೇಡ್ರಿ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆರೆಸಿದಂತೆ ಎತ್ತಿ ಏರಿ ಹೋದ್ರೆ ಕೋಣವನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗುವಂತಹ ಪ್ರವೃತ್ತಿ ಶರಣ ಸಮಾಜದಲ್ಲ. ಶರಣ ಸಮಾಜವನ್ನ ಸಬಲಗೊಳಿಸುವಂತಹ ಶಕ್ತಿಯ ವಚನಗಳು ನಮಗೆ ಜೀವಂತವಾಗಿ ಸಾಕ್ಷಿಯಾಗಬೇಕಾಗಿದ್ದರೆ ನಾವು ನೀವೆಲ್ಲರೂ ಏನ್ ಮಾಡಬೇಕು ಅಂತಂದ್ರೆ ಬಸವಣ್ಣನವರ ಸಂಕುಲದ ಇತಿಹಾಸದ ಬಗ್ಗೆ ಅರಿವನ್ನುಂಟು ಮಾಡಿಕೊಳ್ಳಬೇಕು. ಅಂದಾಗ ಮಾತ್ರ ನೋಡ್ರಿ, ಮಾತಾಜಿಯನ್ನ ಪರಮ ಜಗದ್ಗುರು, ಪ್ರಥಮ ಜಗದ್ಗುರು ಅಂತ ಕರೆದ್ವಿ. ಗಂಗಾ ಮಾತಾಜಿಯನ್ನ ವಾಕ್ ಸರಸ್ವತಿ, ವಾಕ್ ಸರಸ್ವತಿ ಅಂದಾಗ ನನಗೊಂದು ಸಣ್ಣ ಚುಟುಕು ನೆನಪಾಗ್ತದ, ದೀಪಾವಳಿ ಬಂದಾಗ ಲಕ್ಷ್ಮೀ ಪೂಜೆ ಮಾಡ್ತೀರಿ, ಮಗ ಸಾಲಿಗೆ ಹೋಗ್ಬೇಕಾದಾಗೋ ಮಗಳು ಸಾಲಿಗೆ ಹೋಗ್ಬೇಕಾದಾಗೋ ಅಥವಾ ದಸರಾ ಹಬ್ಬದೊಳಗೆ ದಫ್ತರುಗಳನ್ನು ಪೂಜೆ ಮಾಡ್ತೀರಿ, ಸರಸ್ವತಿಯನ್ನಿಟ್ಟು ಪೂಜೆ ಮಾಡ್ತೀರಿ. ಆದ್ರೆ ಲಕ್ಷ್ಮಿಯ ರೂಪವಾದ ಮಹಿಳೆಗೆ ಸರಸ್ವತಿಯ ರೂಪವಾದ ಮಹಿಳೆನು ಪೂಜಾ ಮಾಡ್ಲಿಕ್ಕೂ ಅಧಿಕಾರ ಇರಲಿಲ್ಲ, ಪುಸ್ತಕ ಓದ್ಲಿಕ್ಕೂ ಅಧಿಕಾರ. ಬರೀ ಮಹಿಳೆಯರಿಗೆ ಏನ್ ಮಾಡಿದ್ರಿ ಅಂದ್ರೆ ದೇವ್ರ, ನೀವು ದೇವ್ರ ಕುಂತ್ ಬಿಡ್ರಿ, ಲಕ್ಷ್ಮಿ ಸರಸ್ವತಿ ಏನು ದುರ್ಗೆ ಅಂಬ ತಾಳಿ ಎಲ್ಲಮ್ಮ ಮಲ್ಲಮ್ಮ ಪಂಚಮ್ಮ ಕೋಣಮ್ಮ ಏನೇನೋ ಅಮ್ಮಗಳವಲ್ಲ ಎಲ್ಲ ಅಮ್ಮಗಳನ್ನ ಮಾಡಿ ಇಟ್ಬಿಟ್ರಿ. ಆದ್ರೆ ಅದರ ಒಳಗಡೆ ಇರುವಂತಹ ಬೆಂಕಿಯ ಕೆಂಡದ, ಇತ್ತಿಲಿನ ಒಳಗೆ ಇರುವ ಬೆಂಕಿಯ ಕೆಂಡದ ಸತ್ವ ಹೊರಬಂದಾಗ ಅದು 12ನೇ ಶತಮಾನದ ವೇದಿಕೆಯ ಮೂಲಕ್ಕೆ ಸಾಕಾರಗೊಳ್ಳಲಿಕ್ಕೆ ಸಾಧ್ಯವಾಯಿತು ಅನ್ನೋದೇ ಈ ಸಬಲೀಕರಣದ ಮಾತುಗಳು, ಈ ಸಬಲೀಕರಣದ ಸತ್ವಗಳು. ಅದಕ್ಕೆ ಯಾವಾಗ್ಲೂ ಹೇಳೋದು, ಅಕ್ಕ ಹೇಳಿದಾಗ ಅರಿತವರೊಡನೆ ಸಂಘ ಮಾಡುವಂತಾಗ್ಲಿ, ಎಕ್ಕೆ ಗಿಡಕಲ್ಲಿ ಹುಡಿತಾರ ಅನ್ನೋದಾಗ್ಲಿ, ಬಂಗಾರ ಎಷ್ಟು ಕಾಸಿ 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 ಬಡಿತೀರೋ ಆ ಬಂಗಾರ ತನ್ನ ಹೊಳಪನ್ನ ಹೆಚ್ಚಿಗೆ ಪಡೆದುಕೊಳ್ಳುತ್ತದ ಅನ್ನೋದಕ್ಕೇನೆ 21ನೇ ಶತಮಾನಕ್ಕೆ ನಿರಂತರವಾಗಿ ನೋಡ್ರಿ. ಪುರುಷ ಪ್ರಧಾನ ಸಮಾಜ ಇತ್ತು, ಕೆಲವೊಂದು ಕಡೆ ಮಹಿಳಾ ಪ್ರಧಾನ ಸಮಾಜಗಳಿದ್ವು ಅಂತ ಚನ್ಮಸನ ಸ್ವಾಮೀಜಿಗೆ ಹೇಳೋದಿಷ್ಟೇ, ಮೊಟ್ಟ ಮೊದಲ ಬಾರಿಗೆ ಸಿಂಧೂ ನದಿ ನಾಗರಿಕತೆ ಹುಟ್ಟಿದಾಗ ಮಹಿಳಾ ಪ್ರಧಾನ ಸಮಾಜಗಳೇ ಇತ್ತು, ಮಹಿಳಾ ತತ್ವಜ್ಞಾನಿಗಳೇ ಇತ್ತು. ಗಾರ್ಗೆ, ಮೈತ್ರಿ, ಅಪಾಲ, ಲೋಪಮುದ್ರ, ವಿಶ್ವವಾರ ಇವರೆಲ್ಲರೂ ಇತ್ತು. ಈ ಸಾಧನೆಯನ್ನು ನೋಡಲಿಕ್ಕಾಗದೇ ಇರುವಂತಹ ವೈದಿಕ ಸಂಸ್ಕೃತಿ ಇದನ್ನು ತಳ್ಳಿಹಾಕಿ ನಾವೇ ಶ್ರೇಷ್ಠರೆನ್ನುವಂತಹ ಪುರುಷ ಪ್ರಧಾನ ಸಮಾಜವನ್ನ ಸಮಾಜಕ್ಕೆ ಕೊಟ್ಟಿದ್ದರಿಂದ ಅಲ್ಲಿನಿಂದ ಇಲ್ಲಿಯ ತನಕ 12ನೇ ಶತಮಾನದ ತನಕ ಪುರುಷರು ಮಹಿಳೆಯರನ್ನ ಅಬಲೆಯರನ್ನಾಗೆ ಮಾಡುತ್ತಾ ಬಂದ್ರೆ ಹೊರತು ಸಬಲೀಕರಣದ ಪಾಠದ ಒಂದು ಅರಿವಾಗಲಿ ಅವಶ್ಯಕತೆಯಾಗಲಿ ಅವ್ರ ಮನಗಾಣಲೇ ಇಲ್ಲ. ಹಾಗಾಗಿ ಏನಾಯ್ತು ಅಂತಂದ್ರೆ ನಾನದೇ ಹೇಳಿದೆ, ಕಾರ್ಲ್ ಮಾರ್ಕ್ಸ್ ಮತ್ತೆ ನಾವು ಮೊದ್ಲು ಸರ್ವಿಸ್ ಕೊಡ್ಲಕ್ಕೆ ಮೊದ್ಲು ಇರ್ತೀವಿ, ಏನೇ ನಿಂದ್ರು ನಾ ಸುಮ್ ಕೂಡು ನಾ ಮಾಡ್ತೀನಲ್ಲ ಅಂತೇಳಿ ಸರ್ವಿಸ್ ಕೊಡ್ತೀವಲ್ಲ, ಆ ಸರ್ವಿಸ್ ಕೊಡುವಂತಹ ಸರ್ವಿಸ್ಸಿನ ತಾತ್ಪರ್ಯ ಹೆಂಗ್ ಬಳಕೆ ಆಯ್ತು ಅಂತಂದ್ರೆ ಸಂಪೂರ್ಣ ಸರ್ವಿಸ್ ನಮ್ಗೆ ಮನೆಯ ಒಳಗಡೆ ಆಯ್ತು, ಸಂಪೂರ್ಣ ಅವಕಾಶಗಳು ಅವ್ರ ಮನೆಯ ಹೊರಗೆ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಯ್ತು. ಹಾಗಾಗಿ ಅಕ್ಕ ನನ್ನ ಮಾರ್ಗದರ್ಶಕರನ್ನಾಗಿ ಇಟ್ಟಿಕೊಂಡ ಪ್ರತಿಯೊಂದು ಮಹಿಳೆ ಸಬಲಳಾಗಬೇಕೆನ್ನುವುದು 12ನೇ ಶತಮಾನಕ್ಕಷ್ಟು ಎಷ್ಟು ಅವಶ್ಯಕವಾಗಿತ್ತೋ 21ನೇ ಶತಮಾನಕ್ಕೂ ಸಹಿತ ಅಕ್ಕ ಅಂತರಂಗದ ದೇವತೆಯಾಗಬೇಕು. ಯಾವ ಲಕ್ಷ್ಮಿ ದೇವ ಯಾರ ಲಕ್ಷ್ಮಿ ಆಗಲಿ, ಸರಸ್ವತಿ ಆಗಲಿ, ಗೀತಾ ಆಗಲಿ, ಯಾವುದನ್ನು ಪಠಣೆ ಮಾಡೋದ್ರಿಂದ ಅಲ್ಲ, ಗೀತಾ ಪಠಣೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇತ್ತೇನು, ಭಗವದ್ಗೀತೆ ಪಠಣೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇತ್ತೇನು, ಓದ್ಲಿಕ್ಕೆ ಅವಕಾಶ ಇತ್ತೇನು ಇಲ್ಲ. ಆದ್ರೆ ಗೀತೋಪದೇಶವನ್ನ ಕೇಳಲಿಕ್ಕೆ ಅವಕಾಶವಿಲ್ಲದಂತಹ ಮಹಿಳೆಯನ್ನ ಗೀತೆಗಳ ಮೂಲಕ ಸಮಾಜ ರಚನೆ ಮಾಡ್ಲಿಕ್ಕೆ ಆ ಗೀತಗಳ ಮೂಲಕ ಸಮಾಜವನ್ನು ರಚನೆ ಮಾಡ್ಲಿಕ್ಕೆ ಹೊರಟಿದ್ದಾಗ ಅಲ್ಲಿ ಸಬಲೀಕರಣವನ್ನು ಕಳೆದುಕೊಳ್ತದ ಅನ್ನುವಂತಹ ಮಾತುಗಳನ್ನು ಹೇಳುವುದರ ಮೂಲಕ ಹೆಚ್ಚು ಸಮಯ ಆಗಿದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅದಕ್ಕೆ ಯಾವಾಗಲೂ ಹೇಳ್ತಾರೆ, ಬಹುಶಃ ಇವತ್ತೇನಾದರೂ ಉಪನ್ಯಾಸಕರ ಬಾಯಿಗೆ ಮೈಕ್ ಕೊಟ್ಟರೆ ಒಂದು ಗಂಟೆ ಬೇಕ್ರಿ, ಬೊಕ್ಕಳು ಮಾತಾಡ್ತಾರ್ರಿ ಅನ್ನುವಂಥ ಒಂದು ಪರಿಮಿತಿಯನ್ನು ತಾವು ಭಾವಿಸಿಕೊಳ್ಳದೆ ಮಹಿಳಾ ಮಾತುಗಳೇ ಹಂಗದವ ಅಂತ ನಾವು ಹೊಟ್ಟೆ ತಾಪ ಆದ್ರೆ ಹೆಂಗ
ಹೊಟ್ಟೆಗಿನ ತಾಪು ಹೊರಗೆ ಯಾವಾಗ ಕಾರ್ಕೋಬೇಕು ಅಂತಂದ್ರೆ ತಾಯಿಯ ಪಾದದಲ್ಲಿ ಬಂದಾಗ. ತಾಯಿ ಪಾದದೊಳಗೆ ನಿಂತು ಸ್ವಚ್ಛಂದವಾಗಿ ಮಾತನಾಡಲಿಕ್ಕೆ, ಸಬಲೀಕರಣಲಾಗಿದ್ದೇನೆ ಅನ್ನುವಂತಹ ಹೆಮ್ಮೆ ಪಡಿಲಿಕ್ಕೆ ಅವಕಾಶ ಕೊಟ್ಟಂತಹ ಪೂಜ್ಯ ಮಾತಾಜಿಯವರಿಗೂ, ಗಂಗಾ ಮಾತಾಜಿಯವರಿಗೂ, ಸಕಲ ಶರಣ ಸಂಕುಲಕ್ಕೂ, ಇಲ್ಲಿ ನೆರೆದಂತಹ ಎಲ್ಲ ಸದ್ಭಕ್ತರಿಗೂ ಸಕಲ ಶರಣಾದಿ ಆಶಾವಾದಗಳನ್ನ 21ನೇ ಶತಮಾನಕ್ಕೆ ಸಮಾಜ ಸಬಲವಾಗಲಿ ಎನ್ನುವಂತಹ ಅಭಿಲಾಷೆಯೊಂದಿಗೆ ನನ್ನ ಮಾತುಗಳನ್ನ ಮುಗಿಸುತ್ತೇನೆ. ಎಲ್ಲರಿಗೂ ಶರಣ ಶರಣ. ಸುಗ್ಗಿ ಕಾಲದಲ್ಲಿ ಕಾಳಿಗೆ ಬರವಿಲ್ವಂತೆ, ಉಪನ್ಯಾಸ ಕೈಯಲ್ಲಿ ಮೈಕ್ ಕೊಟ್ರೆ ಮಾತಿಗೆ ಬರ ಇಲ್ಲಂತೆ. ಹಾಗೆ ನಮ್ಮ ಡಾಕ್ಟರ್ ಇಂದುಮತಿ ದಿವಾಕರ್ ಅವರು ಬಹಳ ಸೊಗಸಾಗಿ ಅರ್ಥವತ್ತಾಗಿ ಶರಣ ಸಾಹಿತ್ಯದ ಸಬಲೀಕರಣದ ವಿಚಾರಗಳನ್ನ ಮಂಡಿಸಿದರೆ, ಅವರಿಗೋಸ್ಕರ ನಿಮ್ಮ ಪ್ರೀತಿಪೂರ್ವಕವಾಗಿರ್ತಕ್ಕಂತಹ ಒಂದು ಚಪ್ಪಾಳೆ.